ಸ್ನೇಹಿತರೆ, ಕಾರ್ಯಕ್ರಮಕ್ಕೆ ದಿಲೀಪ್ ಜಿಯವರು ಪ್ರತಿಯೊಬ್ಬರನ್ನು ಕೂಡ ತಮ್ಮ ಮನೆಗೆ ಬಂದಂತಹ ಅತಿಥಿಗಳ ತರಹ ತಮ್ಮನ್ನೆಲ್ಲರನ್ನು ಕೂಡ ಸ್ವಾಗತಿಸಿದ್ದಾರೆ. ಅದೇ ತರಹ ಈ ಕಾರ್ಯಕ್ರಮಕ್ಕೆ ಅಚ್ಚುಕಟ್ಟಾಗಿ ಒಂದು ಎಂ ಸಿ ಅಂದ್ರೆ ಮಾಸ್ಟರ್ ಆಫ್ ಸೆರೆಮನಿ ಅಂತ ಹೇಳ್ಬೋದು. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುವಾಗಿದ್ದು ಈ ಕಾರ್ಯಕ್ರಮ ಈ ರೀತಿ ಸಹಕರಿಸಿದರೆ ಅವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮ ನಡೆಯೋದಕ್ಕೆ ಕರ್ನಾಟಕದ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಿಂದ, ನಗರಗಳಿಂದ, ತಾಲೂಕುಗಳಿಂದ, ಜಿಲ್ಲೆಗಳಿಂದ ಅಂತ ಹೇಳೋದಕ್ಕೆ ಸಂತೋಷ ಆಗ್ತಿದೆ. ಈ ಒಂದು ನಮ್ಮ ಅಂತ ಯೋಚನೆಯನ್ನು ಮಾಡಿದ ವ್ಯಕ್ತಿ ಅವರೇ ನಮ್ಮ ಬೆಂಗಳೂರಿನವರು. ಅವರೇ ಈ ಒಂದು ನಿರ್ವಹಣೆ ಮಾಡೋದಕ್ಕೆ ಎಲ್ಲರ ಪರವಾಗಿ 100 ವರ್ಷಗಳ ಅದೇ 1940 ಈಗ ಎಲ್ಲರಿಗೂ ಕೂಡ ಒಂದು ಮಾಹಿತಿ ಸಿಕ್ಕಿದೆ. ಏನಂತ ಇವತ್ತೊಂದು ಕಾರ್ಯಕ್ರಮ ಇದೆ, ಇದಕ್ಕೆ ಬನ್ನಿ ಅಂತ ಕೆಲವರು ಫೋನ್ ಮಾಡಿ ಕರೆದಿದ್ದಾರೆ, ಕೆಲವರು ವಾಟ್ಸ್ಆಪ್ ಕಳಿಸಿ ಕರೆದಿದ್ದಾರೆ, ಕೆಲವರು ಫೇಸ್ಬುಕ್ ಅಲ್ಲಿ ಮಾಡಿದ್ದಾರೆ, ಅಪ್ಲೋಡ್ ಮಾಡಿದ್ದಾರೆ. ಇದೇ ತರಹ ಹಲವಾರು ರೀತಿಯಲ್ಲಿ ನಮ್ಮ ಕಾರ್ಯಕ್ರಮ ಮಾಹಿತಿ ಸಿಕ್ಕಿದೆ. ಇದನ್ನ ನೋಡಿ ಮನೆಯಲ್ಲಿ ಒಂದು ಇನ್ಕಮ್ ಮಾಡ್ಬೇಕಲ್ಲ, ಈ ಒಂದು ಕಾರ್ಯಕ್ರಮಕ್ಕೆ ಖಂಡಿತ ನಿಮ್ಮ ನಿರ್ಧಾರ ಒಂದು 100% ಕರೆಕ್ಟ್ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಇವತ್ತು ಲಕ್ಷಾಂತರ ಅದನ್ನೆಲ್ಲ ತಿಳ್ಕೊಂಡೇ ಹೋಗ್ಬೇಡಿ. ನಿಮ್ಮ ಮನಸ್ಸು ಅದೇ ತರ ಜೀವನವನ್ನು ಮನೆ ಬಾಡಿಗೆ ಹೇಳ ಸಿಗ್ತದೆ. ಈಗ ನೀವಂತೂ ಇಲ್ಲಿದ್ದೀರಾ ಈ ಕಾರ್ಯಕ್ರಮದಲ್ಲಿ, 10,000 ಅದೇ ತರ ಈ ಕಾರ್ಯಕ್ರಮ ಯಾವುದೇ ಫೋನ್ ಇದರಲ್ಲಿ ಪ್ರಶ್ನೆ ಹಾಕ್ಬಿಟ್ಟಿದೀವಿ ನಾವು. ಅದೇ ತರ ಏನ್ ನನ್ ಸಂಬಳ 30,000 ಮಾರ್ಚ್ ಏಪ್ರಿಲ್ ಅದರಲ್ಲೂ 5,000 ತಗೊಂಡಿದ್ದರು. ಅದೇ ತರ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಈ ಕರೋನಾ ಬಂದ್ಮೇಲೆ ಜೀವನದಲ್ಲಿ ಪಾಠ ಅಂತ ಚೆನ್ನಾಗಿ ಕಲಿಸೋ ಎಲ್ಲರಂತಂದ್ರೆ ಜೀವನದಲ್ಲಿ ಒಂದು 6 ತಿಂಗಳಿಗೆ ಅಲ್ಲಿಯ ಮುಂದೆ ಅಂದ್ರೆ ನನ್ನ 6 ತಿಂಗಳು ಸಂಬಳ ಬಂದ್ರೆ ಜೀವನ ನಡೆಯುತ್ತೆ ಎಲ್ಲರ ಅಂತ ಈಗಲೂ ಎರಡನೇದು ಬರೋ ತಿಂಗ್ಳು ಸಂಬಳ ಬರುತ್ತೆ ಅಂದ್ರೆ ಇವತ್ತೇ 4 ಕಡೆ EMI ತಗೊಳ್ಳೋದು. ಮೊಬೈಲು EMI ಏನ್ ಸಿಕ್ಕದ್ದೆಲ್ಲ EMI ಯಾಕೆ ಈ ತರ ಮಾಡ್ಕೊಂಡ್ವಿ ಅಂದ್ರೆ ಮುಂದಾಲೋಚನೆ ಇಲ್ಲದೆ ಕರೋನಾ ಬಂದ್ಮೇಲೆ ಎಲ್ಲರಿಗೂ ಬುದ್ಧಿ ಅಂತೂ ಚೆನ್ನಾಗಿ ಬಂತು. ಎರಡರಲ್ಲಿ ಒಂದು ಆರೋಗ್ಯ ಚೆನ್ನಾಗಿಟ್ಕೋಬೇಕಪ್ಪ, ಯಾಕೆಂದ್ರೆ ಕರೋನಾ ಯಾರಿಗ್ ಬರ್ಲಿಲ್ಲ ಅವರೆಲ್ಲ ಆರೋಗ್ಯವಂತರಾಗಿದ್ರು, ಜೊತೆಗೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಚೆನ್ನಾಗಿತ್ತು. ಅವ್ರಿಗೆ ಇವತ್ತಿಗೂ ಕೂಡ ಯಾವುದೇ ರೀತಿ ತೊಂದರೆ ಆಗದೆ ಬದುಕ್ತಾ ಇದ್ರು. ಯಾರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇತ್ತು ಅವ್ರಿಗೆ ಕರೋನಾಕ್ಕೆ ತುತ್ತಾದರು. ಅದಕ್ಕೋಸ್ಕರ ಎಲ್ಲರೂ ಮನೇಲಿ ಕೂತ್ಕೊಂಡು ಏನ್ ಯೋಚನೆ ಮಾಡಿದ್ರು ಅಂತಂದ್ರೆ, ನಾನು ಆರೋಗ್ಯ ಚೆನ್ನಾಗಿಟ್ಕಿರ್ಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು. ಅದ್ರ ಜೊತೆಗೆ ಇನ್ನೊಂದು ಖುಷಿಯಾದ ವಿಚಾರ ಏನ್ ಗೊತ್ತಾ, ಇಷ್ಟು ದಿನ ನಾವು ಮಾತ್ರ ಚೆನ್ನಾಗಿದ್ರೆ ಸಾಕು ಅಂತಿದ್ವಿ, ಯಾವಾಗ ಕರೋನಾ ಬರಕ್ಕೂ ಮೊದಲು. ಕರೋನಾ ಬಂದ್ಮೇಲೆ ಏನ್ ಗೊತ್ತಾ, ಪಕ್ಕದ ಮನೆಯವ್ರು ಚೆನ್ನಾಗಿರ್ಲಿ, ನಮ್ ಏರಿಯಾ ಚೆನ್ನಾಗಿರ್ಲಿ, ನಮ್ ಏರಿಯಾಕ್ಕೆ ಕರೋನಾ ಬರದೇ ಇರ್ಲಿ ಅಂತ ಎಲ್ಲರೂ ಬೇಡ್ತಾ ಇದ್ರಂತೆ. ಯಾಕೇಳಿ, ಪಕ್ಕದ ಏರಿಯಾಗ್ ಬಂದ್ರೆ ನಮ್ ಏರಿಯಾ ಸೀಲ್ ಡೌನ್, ಪಕ್ಕದ ಮನೆಗ್ ಬಂದ್ರೆ ನಮ್ ಏರಿಯಾ ನಮ್ಮನೆ ಸೀಲ್ ಡೌನ್. ನೋಡಿ, ನಿಸ್ವಾರ್ಥವಾಗಿ ಯೋಚನೆ ಮಾಡೋದಕ್ಕೆ ಕರೋನಾ ಬರಬೇಕಾಗಿತ್ತು. ಅದಕ್ಕೂ ಮೊದ್ಲು ಯಾರ ಮನೇಲಿ ಹೆಂಗಿದ್ರೆ ನಮ್ಗೇನಂತೆ ನೋಡಿ. ಅದಕ್ಕೆ ಕರೋನಾ ಬಂದ್ಮೇಲೆ ಪಾಠ ಅಂತೂ ಚೆನ್ನಾಗಿ ಕಲ್ತಿದೀವಿ, ಒಂದು ಆರೋಗ್ಯದಲ್ಲಿ, ಇನ್ನೊಂದು ಆದಾಯದಲ್ಲಿ. ಸೊ ಇದ್ರ ಜೊತೆಗೆ ನಾನು ಹೇಳದಿಷ್ಟೇ, ಇನ್ ಮುಂದೆ ಕರೋನಾ ಅಂತ ವೈರಸ್ ಬರುತ್ತೋ ಇಲ್ವೋ ನನ್ಗಂತೂ ಗೊತ್ತಿಲ್ಲ, ಸಂಬಳ ಬರುತ್ತೋ ಇಲ್ವೋ ನಂಗಂತೂ ಗೊತ್ತಿಲ್ಲ ಅಂದ್ರೆ ಅದಂತೂ ಹೇಳಕ್ಕಾಗಲ್ಲ. ಸಂಬಳ ಬಂದ್ರೆ ಜೀವನ ನಡೆಯುತ್ತೆ, ಬರದೇ ಹೋದ್ರೆ ಏನ್ ಮಾಡೋದು ಸರ್? ಅದಕ್ಕೋಸ್ಕರ ಒಂದು ಆಪ್ಷನ್ ಇಟ್ಕೊಳ್ಳಿ,
ಮನೆಯಲ್ಲೇ ಕೂತ್ಕೊಂಡು ಕೈಯಲ್ಲಿ ಒಂದು ಮೊಬೈಲ್ ಲ್ಯಾಪ್ಟಾಪ್ ಅಥವಾ ಒಂದು ಸಿಸ್ಟಮ್ ನಿಮಗೆ ಇಂಟರ್ನೆಟ್ ಯೂಸ್ ಮಾಡಕ್ ಬಂದ್ರೆ ಇಂಟರ್ನೆಟ್ ಬಳಸೋದಕ್ಕೆ ಬಂತು ಅಂತಂದ್ರೆ ಒಂದು ಆಪ್ ಇದೆ ಅಂತಂದ್ರೆ ಈ ಮೂರು ಯಾರು ಕಲ್ತಿದ್ದೀರಾ 100% ಮನೆಯಲ್ಲೇ ಕೂತ್ಕೊಂಡು ಹೊರಗಡೆ ಹೋಗಿ ಏನ್ ದುಡಿತಿದ್ರಿ ಅದಕ್ಕಿಂತ 10 ಪಟ್ಟು ದುಡಿಯುವಂತ ಅವಕಾಶನ ಇವತ್ತಿ ಕಾರ್ಯಕ್ರಮದಲ್ಲಿ ತಿಳ್ಕೊತಾ ಇದ್ದೀರಾ. ಇದಕ್ಕೆ ಯಾವ್ದೇ ರೀತಿ ಕ್ವಾಲಿಫಿಕೇಶನ್ ಅವಶ್ಯಕತೆ ಇಲ್ಲ, ಯಾವ್ದೇ ರೀತಿ ಟೈಮ್ ಲಿಮಿಟ್ ಇಲ್ಲ, ಯಾವ್ದೇ ರೀತಿ ಟಾರ್ಗೆಟ್ ಇಲ್ಲ, ಬಾಸ್ ಇಲ್ಲ. ಸರ್ ಒಂದು ಪ್ರಾಡಕ್ಟ್ ಪರ್ಚೇಸ್ ಮಾಡ್ಬೇಕಾ? ಇಲ್ಲ. ಪ್ರಾಡಕ್ಟ್ ತಗೊಂಡು ಮನೆ ಮನೆಗೆ ಮಾರ್ಬೇಕಾ? ಇಲ್ಲ. ರೀಪರ್ಚೇಸ್ ಮಾಡ್ಬೇಕಾ? ಇಲ್ಲ. ಸರ್ ಇಂಟರ್ವ್ಯೂ ಅಟೆಂಡ್ ಮಾಡ್ಬೇಕಾ? ಇಲ್ಲ. ಕ್ವಾಲಿಫಿಕೇಶನ್ 7ನೇ ಕ್ಲಾಸ್ ಫೇಲ್ ಆದ್ರೂ ಪರವಾಗಿಲ್ಲ. ಮತ್ ಇನ್ನೇನ್ ಬೇಕು ಸರ್ ಕಾರ್ಯಕ್ರಮದಲ್ಲಿ? ಈ ರೀತಿ ಕೂತ್ಕೊಳ್ಳೋದಕ್ಕೆ ಬಂದ್ರೆ ಸಾಕು, ಅಚ್ಚೆ ಕನ್ನಡದಲ್ಲಿ ಮಾತಾಡಕ್ ಬಂದ್ರೆ ಇನ್ನೂ ಸಂತೋಷ, ಇಂಗ್ಲಿಷ್ ಬಂದ್ರೆ ಇನ್ನೂ ಖುಷಿ. ಸರ್ ಒಂದು 5 ಲ್ಯಾಂಗ್ವೇಜ್ ಬರುತ್ತೆ ಖುಷಿ. ಆದ್ರೆ ಯಾವುದೇ ರೀತಿ ನಿಮ್ಗೆ ಫೋರ್ಸ್ ಇಲ್ಲದೆ ಈ ಒಂದು ಕೆಲಸನ ಮನೇಲಿ ಕೂಡ ಯಾರು ಬೇಕಾದ್ರೂ ಮಾಡಬಹುದು. ಇದಕ್ಕೆ ಯಾವ್ದೇ ರೀತಿ ಟೈಮ್ ಲಿಮಿಟ್ ಇಲ್ಲ. ಸರ್ ಇಷ್ಟೇ ಗಂಟೆ ಮಾಡ್ಬೇಕಾ? ನಾನು ಲಾಗಿನ್ ಆಗ್ಲೇಬೇಕಾ? ಏನೂ ಇಲ್ಲ. ಆದರೆ ನಿಮ್ಮ ಸಮಯನ ಯಾವ ರೀತಿ ಕೊಡ್ತಿದ್ರ ಆ ರೀತಿ ನಿಮ್ಗೆ ಇನ್ಕಮ್ ಬರುತ್ತೆ. ಎಷ್ಟು ಬರ್ಬೋದು ಸರ್ ದಿನಕ್ಕೆ? 300 ರೂಪಾಯಿನೂ ಬರ್ಬೋದು. ಮ್ಯಾಕ್ಸಿಮಮ್ ಮಾತ್ರ 300 ರೂಪಾಯಿ ಬರುತ್ತೆ ಒಂದ್ ದಿನಕ್ಕೆ ಸಂಪಾದನೆ ಮಾಡ್ಬೋದು. ಹೇಗೆ ಸರ್ 300 ರೂಪಾಯಿ ಅಂತ ನಿಮ್ಗೆ ಅನಿಸ್ತಾ ಇದ್ರೆ ಇದನ್ನ ಹೀಗೆ ಹೇಳ್ತಾ ಹೋಗ್ತೀನಿ ನೋಡಿ. ಫೇಸ್ಬುಕ್, ವಾಟ್ಸಪ್, ಟಿಕ್ಟಾಕ್ ಇದನ್ನ ಬೆಳೆಸ್ತವ್ರೆ ಯಾರು? ಜನಗಳು. ಏನ್ ಸಿಕ್ತು ಇದ್ರಿಂದ? ಏನಿಲ್ಲ ಸರ್. ಬೆಳಗ್ಗೆ ಒಂದು ಗುಡ್ ಮಾರ್ನಿಂಗ್ ಗುಡ್ ನೈಟ್ ಕಳಿಸ್ತಾ ಇರ್ತೀನಿ ಸರ್. ನೀವು ಕಳಿಸೋ ಒಂದೊಂದು ಗುಡ್ ಮಾರ್ನಿಂಗ್ ಗುಡ್ ನೈಟ್ ಗುಡ್ ಆಫ್ಟರ್ನೂನ್ ಇಮೇಜ್ ಗಳು ಕಂಪನಿಯಲ್ಲಿ ಎಷ್ಟು ಕೋಟಿ ಸಂಪಾದನೆ ಮಾಡ್ತಿದೆ ಗೊತ್ತಾ? ಟಿಕ್ಟಾಕ್ ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇರೋದು ಯಾರು? ನಾವುಗಳೇ. ಯಾವ ತರ? ಮೇಕಪ್ ಮಾಡ್ಕೊಂಡು ನಮ್ ಡ್ರೆಸ್ ಎಲ್ಲ 2 ನಿಮಿಷ ವಿಡಿಯೋ ಮೌಂಟ್ ಅಪ್ಲೋಡ್ ಮಾಡ್ತೀರಿ. ಅಪ್ಲೋಡ್ ಮಾಡಿದಂತಕ್ಕಂಗೆ ಕಂಪ್ನಿಗೆ ಬೆನಿಫಿಟ್ ಆಯ್ತು. ಟಿಕ್ಟಾಕ್ ಕಂಪ್ನಿಗೆ 10 ಕೋಟಿ ಇನ್ಕಮ್ ಬಂತು. 10,000 ವಿಡಿಯೋಗಳನ್ನ ಹಾಕಿದರೆ 1,00,000 ಸಬ್ಸ್ಕ್ರೈಬರ್ರಂತೆ ಒಬ್ಬರಿಗೆ. ಅವ್ರಿಗೆ ಟಿಕ್ಟಾಕ್ ಕಂಪ್ನಿ ಬಂದು 1,000 ರೂಪಾಯಿ ಕೊಡ್ಲಿಲ್ಲ. ಯಾಕೆ ಕೆಲಸ ಮಾಡಿದ್ವಿ? ಯಾರಾದ್ರು ಯೋಚನೆ ಮಾಡಿ ನೋಡೋಣ. ಇಲ್ಲ ಸರ್, ನಮ್ ಕೆಲ್ಸ ಏನ್ ಗೊತ್ತಾ ಸರ್? ನಮ್ ಕೆಲ್ಸನೇ ಇದು, ಬೇರೆಯವ್ರನ್ನ ಬೆಳೆಸೋದು. ನಮ್ ಪಾಡಿಲಿತ್ತ ಮಾಡುದು ಇನ್ ಮುಂದೆ ನಾವು ನಮ್ಮ ಸಮಯನ ಇಲ್ಲಿ ಬಳಸ್ಕೊಂಡ್ರೆ ಸರಿಯಾದ ರೀತಿಲಿ ನಮ್ಮ ಜನಗಳ ಜೊತೆ 100% ನಿಮ್ಗೆ ಇನ್ಕಮ್ ಇದೆ. ಇಲ್ಲಿ ತನಕ ಟಿವಿ ನೋಡ್ತಾ ಟೈಮ್ ವೇಸ್ಟ್ ಆಯ್ತು, ಮೊಬೈಲ್ ನೋಡ್ತಾ ಅಂತ ಟೈಮ್ ವೇಸ್ಟ್ ಮಾಡ್ತಾನೆ ಇದೀವಿ. ಸ್ಪೆಷಲಿ ನಮ್ಮ ಯುವ ಜನತೆ ಇವತ್ತು 30 ಊಟದಲ್ಲಿ 1 ಊಟ ಇಲ್ಲ ಸರಿ ಮೊಬೈಲ್ ಕರೆನ್ಸಿ ಇರಬೇಕು. ಅದಕ್ಕಾಗಿ ವೆಲ್ಕಮ್ ಟು ದ ಡಿಜಿಟಲ್ ಅಂತ, ಡಿಜಿಟಲ್ ವರ್ಲ್ಡ್ ಅಂತ ಹೇಳ್ತಾ ಇವತ್ತು ಒಂದು ರಿಪೋರ್ಟ್ ಹೇಳೋದಾದ್ರೆ 50 ಕೋಟಿ ಭಾರತೀಯರು ಇವತ್ತು ಆಲ್ರೆಡಿ ಸ್ಮಾರ್ಟ್ ಫೋನ್ ನ ಬಳಸ್ತಾ ಇದ್ದಾರಂತೆ. ಯಾರ ಹತ್ರ ಸ್ಮಾರ್ಟ್ ಫೋನ್ ಇಲ್ಲ? ಎಲ್ಲದರ ಹತ್ರನೂ ಇದೆ. ಅದರಲ್ಲೂ 77% ಭಾರತೀಯರು ಇಂಟರ್ನೆಟ್ ನ ಬಳಸ್ತಾ ಇರೋದು ಮೊಬೈಲ್ ಮುಖಾಂತರ. ಏಕೆಂದ್ರೆ ಮೊದಲು 0.5% 10 ರೂಪಾಯಿ 20 ರೂಪಾಯಿ ಬಿಟ್ಟು ಗಂಟೆಗೆ ನಾವು ಬಳಸ್ತಾ ಇದ್ವಿ, ಆದ್ರೆ ಇವತ್ತು ಹಂಗಿಲ್ಲ. ಇದರಿಂದ ರೆವಿನ್ಯೂ ಪೊಟೆನ್ಶಿಯಲ್ ಎಷ್ಟಿದೆ ಗೊತ್ತಾ ಸ್ನೇಹಿತರೆ? $1.8 billion ಅಂತೆ ಇವತ್ತು ನಮ್ಮ ಭಾರತದಲ್ಲಿ. ಇದ್ರ ಜೊತೆಗೆ ಇದೇ ಮಾರ್ಚ್ ಹಿಂದೆ ಎಲ್ಲಾ ಪೇರೆಂಟ್ಸು ಎಲ್ಲಾ ಟೀಚರ್ಸ್ ಏನಂತೀರು, ಮಕ್ಕಳ ಕೈ ಮೊಬೈಲ್ ಕೊಡಬೇಡಿ ಹಾಳಾಗೋಗ್ತಾರೆ. ಆದ್ರೆ ಇವತ್ತು ಅದೇ ಟೀಚರ್ಸ್ಗಳು, ಅದೇ ಲೆಕ್ಚರರ್ಗಳು, ಅದೇ ಪ್ರೊಫೆಸರ್ಸ್ಗಳು, ಅದೇ ತಂದೆ ತಾಯಿಗಳು ಮೊಬೈಲ್ನ ಕೊಡಿ, ಇವತ್ತು ಆನ್ಲೈನ್ ಕ್ಲಾಸ್ ಮಾಡ್ತೀವಿ ಅಂತ ನೋಡಿ. ವಿಶ್ವವಿದ್ಯಾಲಯಗಳು ಯೋಚನೆ ಮಾಡಿದ ರೀತಿಯಲ್ಲಿ ಇವತ್ತು ಎಜುಕೇಶನ್ ನಡೀತಾ ಇಲ್ಲ ಸ್ನೇಹಿತರೆ. ಮಾಡದ ರೀತಿಯಲ್ಲಿ, ಕಲ್ಪನೆಗೆ ಮೀರಿದ ರೀತಿಯಲ್ಲಿ ಇವತ್ತು ಡಿಸೆಂಬರ್ ಆಲ್ರೆಡಿ ಬಂದೇ ಬಿಡುತ್ತೋ. ಇಂಜಿನಿಯರಿಂಗ್ ಫಸ್ಟ್ ಸೆಮಿಸ್ಟರ್ ಸ್ಟಾರ್ಟ್ ಆಗಿಲ್ಲ, ಸೆಕೆಂಡ್ ಇಯರ್ ಥರ್ಡ್ ಇಯರ್ ಆನ್ವರ್ಡ್ಸ್ ಆಲ್ರೆಡಿ ಅವರಿಗೆ ಸೆಮಿಸ್ಟರ್ ಕಂಪ್ಲೀಟ್ ಆಗೋಗ್ತಾ ಇದೆ. ಜನವರಿಲಿ ಎಕ್ಸಾಮ್ ಇದೆ. ಆಲ್ರೆಡಿ 75% ಸಿಲೆಬಸ್ ಕಂಪ್ಲೀಟ್ ಆಗೋಗಿದೆ. ಇನ್ ಮುಂದೆ ಅಂತೂ 100% ಹೇಳ್ತೀನಿ, 75% ನಿಮ್ಗೆ ಎಜುಕೇಶನ್ ಆನ್ಲೈನ್ ಅಲ್ಲಿ ಸಿಗುತ್ತೆ. 75% ಎಕ್ಸಾಮು, ಟೆಸ್ಟು, ಎಲ್ಲ ರಿಸಲ್ಟು ಕೂಡ ಆನ್ಲೈನ್, ನಿಮ್ಮ ಡಿಗ್ರಿನೂ ಕೂಡ ಆನ್ಲೈನ್ ಅಲ್ಲೇ ಸಿಗುತ್ತೆ. ಸರ್ ಕೆಲ್ಸಕ್ಕೆ ಮಾತ್ರ ಆಫ್ಲೈನ್ ಹೋಗ್ಬೇಕಾ? ಹೋದ್ರೆ ಹೋಗಿ, ಇಲ್ಲ ಅಂದ್ರೆ ಆಫ್ಲೈನ್ ಅಲ್ಲಿ ಮಾಡುವಂತ ಕೆಲಸಗಳು ಇನ್ ಮುಂದೆ ಬೇಕಾದಷ್ಟು ಬರ್ತಾ ಇದೆ. ಆಲ್ರೆಡಿ IT BT ಕಂಪ್ನಿಗಳಲ್ಲಿ ಜೂನ್ ತನಕನು ಎಕ್ಸ್ಟೆಂಡ್ ಮಾಡಿದ್ರಂತೆ ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿನ. ಜೊತೆಗೆ ಇನ್ನೊಂದು ಗೊತ್ತ ಖುಷಿ, ಕಂಪನಿಗಳಿಗೆ ಉಳಿತಾಯ ಆಗಿದೆ ಅಂತೆ. ವರ್ಕ್ ಫ್ರಮ್ ಹೋಮ್ ಮಾಡೋದ್ರಿಂದ ಎಷ್ಟು ಎಲೆಕ್ಟ್ರಿಸಿಟಿ ಬಿಲ್, ಟ್ರಾವೆಲಿಂಗ್ ಅಲವೆನ್ಸಸ್ ಎಲ್ಲ ಉಳಿತಾಯ ಆಗಿರೋದ್ರಿಂದ ಅದನ್ನ 10% ಇನ್ಕ್ರಿಮೆಂಟ್ ಕೊಡ್ತಾ ಇದ್ದಾರಂತೆ ಈ ಸಲ. ನೋಡಿ ಇಷ್ಟು ಬದಲಾವಣೆ ಕಂಡಿದೆ ಅಂದ್ರೆ ನಾವ್ಯಾಕೆ ಈ ಒಂದು ಟೆಕ್ನಾಲಜಿಗೆ ಬದಲಾವಣೆ ಆಗ್ಬಾರ್ದು? ಇನ್ ಮುಂದೆ ಮನೆಯಲ್ಲೇ ಕೂತ್ಕೊಂಡು ದಿನನಿತ್ಯ 300 ರೂಪಾಯಿಂದ 300 ರೂಪಾಯಿ ಸಂಪಾದನೆ ಮಾಡೋದಕ್ಕೆ ಒಂದು ಸುವರ್ಣವಾದ ಅವಕಾಶ ಈ ಕಾರ್ಯಕ್ರಮದಲ್ಲಿದೆ ಅನ್ನಂತ ಹೇಳ್ತಾ 80% ಮೊಬೈಲ್ ಮುಖಾಂತರ, ಮೊಬೈಲ್ ಡಿವೈಸ್ ಮುಖಾಂತರ ಇಂಟರ್ನೆಟ್ ನ ಸರ್ಚ್ ಮಾಡ್ತಿದ್ರೆ ಇವತ್ತು 2020 ಇಸ್ವಿನ ಅದ್ರ ಮಾರ್ಚ್ ಇಂದ ಡಿಸೆಂಬರ್ ತನಕ ಇನ್ನೂ 10% ಇನ್ಕ್ರೀಸ್ ಆಗಿದ್ದಂತೆ ಸ್ನೇಹಿತರೆ. ಈಗ ಆಲ್ರೆಡಿ 40% ಆನ್ಲೈನ್ ಟ್ರಾನ್ಸಾಕ್ಷನ್ ನಮ್ಮ ಮೊಬೈಲ್ ನಡೀತಾ ಇದೆ. ಎಸ್ಪೆಷಲಿ ಬ್ಯಾಂಕ್ ಟ್ರಾನ್ಸಾಕ್ಷನ್ ನೋಡಿ. ಇವತ್ತು ನಮ್ಮ ಹತ್ರ ಜೇಬಲ್ಲಿ ದುಡ್ಡಿಲ್ಲ ಅಂತಂದ್ರು ಕೂಡ ಫೋನ್ ಪೇ, ಗೂಗಲ್ ಪೇ, ಅಮೆಝಾನ್ ಪೇ, ಭೀಮ್ ಆ್ಯಪ್, ಪೇಟಿಎಂ ಎಲ್ಲ ಇದ್ರು ಸರಿ, ನೀವು ಏನ್ ಬೇಕಾದ್ರೂ ಪರ್ಚೇಸ್ ಮಾಡ್ಕೊಳ್ಳಿ, ಜಸ್ಟ್ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿ ಬನ್ನಿ. ಜೊತೆಗೆ ಸರ್ ಅಡಿಗೆ ಮಾಡಿಲ್ಲ ಇವತ್ತು ಏನ್ ಮಾಡ್ಲಿ? ಅದಕ್ಕೆ ತಲೆ ಕೆಡಿಸ್ಕಿದ್ರೆ ಸ್ವಿಗ್ಗಿ ಝೊಮ್ಯಾಟೊ ಫೋನ್ ಬಿಟ್ಟು ನಮ್ಮ ಮನೆಗೆ 4 ಊಟ ಬೇಕು ಅಂದ್ರೆ ಅದು ತಂದು ಕೊಟ್ಬಿಟ್ಟು ಹೋಗ್ತಾರೆ, ಊಟ ಮಾಡ್ಕೊಂಡು ಆರಾಮಾಗಿದ್ರು. ಇಷ್ಟು ಪ್ರಪಂಚ ಬದಲಾಗಿದೆ. 10 ವರ್ಷಗಳ ಹಿಂದೆ ಹೇಗಿತ್ತು?
ಯೋಚನೆ ಮಾಡಿ ಸ್ನೇಹಿತರೆ, ಪ್ರಪಂಚ ಬದಲಾಗುತ್ತಿದೆ, ಕೆಲಸದ ವ್ಯವಸ್ಥೆಯು ಬದಲಾಗುತ್ತೆ. ಇವತ್ತು ನಾಲ್ಕರಲ್ಲಿ ಮೂರು ಭಾಗ ಶಾಪಿಂಗ್ ನಡೀತಾ ಇರೋದೆ ಫ್ಲಿಪ್ಕಾರ್ಟ್ ಅಮೆಜಾನ್ ಗಳಲ್ಲಿ ಸ್ನೇಹಿತರೆ. ಸೊ ಇನ್ ಮುಂದೆ ಹೇಳ್ತೀನಿ 2020 100% ಪ್ರಪಂಚ ಬದಲಾಗುತ್ತೆ. ಎಲ್ಲ ಆನ್ಲೈನ್ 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 ಅದಕ್ಕೆ ನಾನು ಹೇಳೋದಿಷ್ಟೇ. ದ ಡಿಜಿಟಲ್ ಪ್ಲಾಟ್ಫಾರ್ಮ್ ಇಸ್ ದಿ ಫ್ಯೂಚರ್ ಆಫ್ ದಿ ಬಿಸ್ನೆಸ್ ಅಂತ ಹೇಳ್ತೀವಿ. ಡಿಜಿಟಲ್ ಮಾರ್ಕೆಟಿಂಗ್ ಇನ್ ಮುಂದೆ ಇನ್ನೂ ಅದ್ಭುತ ರೀತಿಯಲ್ಲಿ ಬೆಳೆಯುತ್ತೆ ಸ್ನೇಹಿತರೆ. ಯಾಕೆಂದ್ರೆ 5G ಬಂತು ಅಂತಂದ್ರೆ ಎಷ್ಟೋ ಟೆಕ್ನಾಲಜಿಗಳು ಇಂಪ್ರೂವ್ಮೆಂಟ್ ಆಗುತ್ತೆ, ಜೊತೆಗೆ ಇಂಪ್ರೂವ್ ಆಗುತ್ತೆ. ಆಗ ನಾವು ಅದರಲ್ಲಿ ಇದ್ರೆ ನಾವು 100%, ನೀವು ಕೂಡ ನಾವು ಕೂಡ ಇನ್ಕಮ್ ಮಾಡಬಹುದು. ಇಲ್ಲಾಂದ್ರೆ ನಾವು ಔಟ್ಡೇಟೆಡ್ ಅಂತ ಹೇಳಕ್ ಇಷ್ಟಪಡ್ತೀನಿ. OTT ಓವರ್ ದಿ ಟಾಪ್ ಮೀಡಿಯಾ ಸರ್ವಿಸಸ್ ಮುಖಾಂತರ ಇವತ್ತು ಎಂಟರ್ಟೈನ್ಮೆಂಟ್ ಚಾನಲ್ ನ ಇವತ್ತು ಲಾಂಚ್ ಮಾಡ್ತಾ ಇದ್ದಾರೆ. ಇದೆಲ್ಲ ಹೇಗೆ ಅಂತ ನಿಮ್ಗೆ ಗೊತ್ತಾಯ್ತಾ? ನೋಡಿ, ಇದೇ ಹಿಂದೆ ನಾವು ಒಂದು ಧಾರಾವಾಹಿ ಎಪಿಸೋಡ್ ಮಿಸ್ ಆದ್ರೆ ನಾವೇನ್ ಮಾಡ್ತಿದ್ವಿ, ಅಯ್ಯೋ ಮಿಸ್ ಆಗೋಯ್ತಾರ ಅಂದ್ಬಿಟ್ಟು ಎಲ್ಲೇ ಇದ್ರು ಏನೇ ಕೆಲಸ ಇದ್ರು ಅಡುಗೆ ಮಾಡಿದ್ರು ಗುರುಗೆ ಬಂದು ಧಾರಾವಾಹಿನ ನೋಡ್ತಾ ಇದ್ದು ನಮ್ಮ ಹೆಂಗಸರು. ಅದ್ರ ಇವತ್ತು ಆ ಯೋಚನೆ ಇಲ್ವಲ್ಲ, ಅಡುಗೆ ಪಾಡ್ಗೆ ಅಡುಗೆ ಮಾಡ್ಕೊಳ್ಳೋಣ ಬಿಡ್ರಿ. ನಾಳೆ ಬೆಳಗ್ಗೆ ಎದ್ದು ಊಟ ಆಪ್ ಓಪನ್ ಮಾಡಿದ್ರೆ ನೆನ್ನೆ ಎಪಿಸೋಡ್ ನೋಡ್ಬೋದು. ನಿಜವಾಗ್ಲೂ ಈ ಬದಲಾವಣೆ 5 ವರ್ಷದಿಂದ ಇತ್ತ? ಇಲ್ಲ, ಈಗ ಬದಲಾವಣೆ ಬಂದಿದೆ. ಇನ್ ಮುಂದೆ ಒಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಇದೇ ತರ ಕರೋನಾ ಮುಂದುವರೆ ಫಿಲಂ ಥಿಯೇಟರ್ ಅಲ್ಲಿ ಫಿಲಂಗಳು ರಿಲೀಸ್ ಆಗಲ್ಲ ಹಂಗಂತ ಅವ್ರು ಸುಮ್ನೆ ಕೂತ್ಕೊಂಡಿರಂತ ನೀವ್ ಅನ್ಕೊಂಡಿದ್ದೀರಾ? ನೋ ಮೈ ಡಿಯರ್ ಫ್ರೆಂಡ್ಸ್, OTT ಮುಖಾಂತರ ಫಿಲಂಗಳನ್ನ ರಿಲೀಸ್ ಮಾಡ್ತಾರೆ. ನೀವು ಮೊಬೈಲ್ ಅಲ್ಲಿ ಕೇವಲ 5 ರೂಪಾಯಿ ಕೊಟ್ಟು ಒಂದೊಂದು ಮೂವಿ ನೋಡಿದ್ರು ಕೂಡ ಥಿಯೇಟರ್ ಅಲ್ಲಿ ಹೋಗಿ ನೋಡೋದಕ್ಕಿಂತ ಹೆಚ್ಚಾಗಿ ಇನ್ಕಮ್ ಬರುತ್ತಂತೆ. ಈಗ ಆಲ್ರೆಡಿ ಈ ಒಂದು ವ್ಯವಸ್ಥೆನ ಚಿತ್ರರಂಗದಲ್ಲಿ ತರೋದಕ್ಕೆ ಪ್ರಯತ್ನ ಮಾಡ್ತಿದ್ರೆ, ಇದು ಲಾಂಚ್ ಆದರೆ ಡೆಫಿನೆಟ್ಲಿ ಹೇಳ್ತೀನಿ, ಟಿವಿನೂ ಹೊಟ್ಟಾಗುತ್ತೆ, ಥಿಯೇಟರ್ಗಳು ಮುಚ್ಚಾಕ್ತಾರೆ. ಸೊ ಆ ನಿಟ್ಟಿನಲ್ಲಿ ಈ ಟೆಕ್ನಾಲಜಿ ಮುಖಾಂತರ ನಾವು ಇನ್ಕಮ್ ಮಾಡಬಹುದು. ನಮ್ಮ ಮನೆಯಲ್ಲಿ ನಾವು ಟಿವಿ ನೋಡ್ತಾ ಕೂತಿದ್ರೆ ದುಡ್ಡು ಬರಲ್ಲ, ಬಟ್ ಇದೇ ಆಪ್ ಅಲ್ಲಿ DMW ಅನ್ನೋ ಒಂದು ಆಪ್ ಅಲ್ಲಿ ನೀವು ನಿಮ್ಮ ಮನೆಯಲ್ಲಿ ಫಿಲಂ ನೋಡ್ತಾರೆ ನಿಮ್ಗೆ ಇನ್ಕಮ್ ಬರುತ್ತೆ. ಅದನ್ನ ಹೇಳೋ ಒಂದು ವಿಷಯನೇ ಇಲ್ಲಿದೆ ಸ್ನೇಹಿತರೆ. ಸಮ್ ಆಫ್ ದಿ ಟಾಪ್ OTT ಸರ್ವಿಸಸ್ ಕೊಡ್ತಿರಂತಹ ಹಲವಾರು ಆಪ್ ಗಳನ್ನ ನಿಮ್ಗೆ ಪರಿಚಯ ಮಾಡ್ತೀನಿ. ನೆಟ್ಫ್ಲಿಕ್ಸ್ ಕೇಳಿದಿರ ಆಲ್ಮೋಸ್ಟ್ ತಿಂಗಳಿಗೆ 199 ರೂಪಾಯಿ ಸಬ್ಸ್ಕ್ರೈಬ್ ಆಗ್ಬೇಕು. ಅಮೆಜಾನ್ ಪ್ರೈಮ್ ವಿಡಿಯೋ ವರ್ಷಕ್ಕೆ 999 ರೂಪಾಯಿ. ಇದೇ ತರ ಡಿಸ್ನಿ ಪ್ಲಸ್, ಹಾಟ್ಸ್ಟಾರ್, ಹುಲು, ಸೋನಿ, ZEE5, ಹೂಟ್, ಇದೇ ತರ ಹಲವಾರು ಆಪ್ ಗಳಿದೆ. ಕೆಲವೊಂದು ಫ್ರೀ ಇದೆ, ಕೆಲವೊಂದು ಸಬ್ಸ್ಕ್ರಿಪ್ಷನ್ ಇದೆ. ನೀವು ಸಬ್ಸ್ಕ್ರೈಬ್ ಆದ್ರೆ ಅಲ್ಲಿರತಕ್ಕಂತ ಪ್ರತಿಯೊಂದು ಕಂಟೆಂಟ್ನ 1 ವರ್ಷಗಳ ನೋಡಬಹುದು. ಕೇವಲ ನೋಡಿದರೆ ನಿಮ್ಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಆದ್ರೆ ನಮ್ಮ ಆಪ್ ಇದಿಲ್ಲ, ಇವತ್ತು ನಿಮ್ಗೆ ಹೇಳ್ತಾರ ಒಂದು ಕಂಪನಿ ಆಪ್ ಇದಿಲ್ಲ. ಇಲ್ಲಿ ನೀವು ಸಬ್ಸ್ಕ್ರೈಬ್ ಆದರೆ ನೀವು ಅದನ್ನ ಯೂಸ್ ಮಾಡ್ತಾ ಇದ್ರೆ ನಿಮ್ಗೆ ಇನ್ಕಮ್ ಬರುತ್ತೆ. ನೀವು ಇನ್ನು ಯಾರಿಗಾರು ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿದ್ರೆ ಈ ಆಪ್ ಅನ್ನ ಅದರಿಂದನೂ ಇನ್ಕಮ್ ಬರುತ್ತೆ. ಅದು ಹೇಗೆ ಅಂತ ಹೇಗೆ ಹೇಳ್ತೀನಿ ನೋಡಿ. ಸೊ ಈ ಒಂದು ಆಪ್ ಹೆಸರು ಬಂದು DMW, ಡಿಜಿಟಲ್ ಮೂವಿ ವರ್ಲ್ಡ್ ಅನ್ನೋ ಇವತ್ತು ನಿಮ್ಗೆ ಪರಿಚಯ ಮಾಡಿಸ್ತಿದೀವಿ. ಇದು ನಮ್ಮ ಭಾರತದ, ನಮ್ಮ ಕರ್ನಾಟಕದ, ಬೆಂಗಳೂರಿನ ಸ್ವದೇಶಿ ಕಂಪನಿಯ ಆಪ್ ಮೈ ಡಿಯರ್ ಫ್ರೆಂಡ್ಸ್. ಹಾಗಾಗಿ ಹೆಮ್ಮೆಯಿಂದ ಹೇಳ್ತೀವಿ, ನಮ್ಮ ಕಂಪನಿಯಲ್ಲಿ, ನಮ್ಮ ಸ್ವದೇಶಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದೀವಿ ಅಂತ. ಜೊತೆಗೆ ಈ ಆಪ್ ಹೇಗಿದೆ ಅಂತ ನೋಡೋದಾದ್ರೆ, ಕಾರ್ಯಕ್ರಮ ಆದ್ಮೇಲೆ ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ಚೆಕ್ ಮಾಡಿ, DMW ಆಪ್ ಅಂತ ಕೊಡಿ, ಡೌನ್ಲೋಡ್ ಆಗುತ್ತೆ. ಸೊ ಅದ ಆಪ್ ಹೇಗಿರುತ್ತೆ ಅನ್ನೋದು ಸ್ಕ್ರೀನ್ ಶಾಟ್ ನಿಮ್ಗೆ ತೋರಿಸ್ತಾ ಇರೋದಿಲ್ಲಿ. ಸರ್, ಈ ಆಪ್ ಪ್ರೆಸೆಂಟ್ ಯಾವ ವರ್ಷನಲ್ಲಿದೆ, ಯಾವ ಭಾಷೆಯಲ್ಲಿ ಇದೆ ಅಂತಂದ್ರೆ, ಕರ್ನಾಟಕದಲ್ಲಿ ಕನ್ನಡಕ್ಕೆ ಮೊದಲೇ ಆದ್ಯತೆ ಕೊಡದೆ ಇನ್ಯಾವ್ದು ಕೊಡಕ್ ಸಾಧ್ಯ? ಹಾಗಾಗಿ ನವೆಂಬರ್ 1 ಮಾತ್ರ ಸ್ನೇಹಿತ ಕರ್ನಾಟಕಕ್ಕೆ ಮೊಟ್ಟ ಮೊದಲ ಬಾರಿಗೆ ಈ ಆಪ್ ಅನ್ನ ರಿಲೀಸ್ ಮಾಡೋದು ಕನ್ನಡ ಭಾಷೆಯಲ್ಲಿ. ಸೊ ಹಾಗಾಗಿ ಕನ್ನಡಕ್ಕೆ ಮೊದಲ ಆದ್ಯತೆ ಕೊಟ್ಟು ಈ ಒಂದು ಆಪ್ ಅನ್ನ ಕನ್ನಡ ಭಾಷೆಯಲ್ಲಿ ಇರುವಂತಹ ಎಲ್ಲಾ ಕಂಟೆಂಟ್ ನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಅಪ್ಲೋಡ್ ಆಗ್ತಾ ಇದೆ. ಜನವರಿ ಅನ್ವರ್ಡ್ಸ್ ಅತ್ಯದ್ಭುತವಾದ ರೀತಿಯಲ್ಲಿ ವಿಭಿನ್ನವಾಗಿ ಈ ಒಂದು ಆಪ್ ನಿಮ್ಮ ಕೈಗೆ ಇನ್ನೂ ಅಪ್ಡೇಟೆಡ್ ವರ್ಷನ್ ಸಿಗ್ತಾ ಇದೆ. ಈಗ ಆಲ್ರೆಡಿ 3 ತಿಂಗಳಿಂದ ಯೂಸ್ ಮಾಡ್ತಿರೋರು ತುಂಬಾ ಸಂತೋಷವಾಗಿದ್ದಾರೆ ಸ್ನೇಹಿತರೆ. ಅದ್ರ ಜೊತೆಗೆ ಈಗ ಪ್ರೆಸೆಂಟ್ ಇರೋದು ಇದು ಆಂಡ್ರಾಯ್ಡ್ ವರ್ಷನ್, ಮುಂದೆ iOS ವರ್ಷನ್ ಅಲ್ಲಿ ಕೂಡ ಬರುತ್ತೆ. ನೋಡಿ ಆನ್ವರ್ಡ್ಸ್. ಸರ್, ಕನ್ನಡ ಮಾತ್ರ ಇದೆಯಾ, ಬೇರೆ ಲ್ಯಾಂಗ್ವೇಜ್ ಬೇಕಲ್ಲ ಅಂತಂದ್ರೆ ಅದಕ್ಕೂ ಕೂಡ ಕಂಪ್ನಿ ರೆಡಿ ಮಾಡ್ಕೊಡ್ತೈತಿ. ಇನ್ ಮುಂದೆ ಇಂಗ್ಲಿಷ್, ಹಿಂದಿ, ತಮಿಳು, ಮಲಯಾಳಂ, ಯಾವ ಯಾವ ಭಾಷೆಯ ಒಂದು ಆದ್ಯತೆಗೆ ಬೇಕು, ರಿಕ್ವೈರ್ಮೆಂಟ್ ಬೇಕು, ಡಿಮ್ಯಾಂಡ್ ಏನಿದೆ ನೋಡ್ಕೊಂಡು ಅದನ್ನು ಕೂಡ ಇನ್ ಮುಂದೆ ಕಂಪ್ನಿ ಕೊಡೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಅದನ್ನೂ ಕೂಡ ನೀವು January 2021 ಆನ್ವರ್ಡ್ಸ್ ನೋಡ್ಬೋದು. ಇದು ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಹೋದಾಗ ಹೇಗೆ ಸ್ಕ್ರೀನ್ ಕಾಣುತ್ತೆ ಅನ್ನೋದನ್ನ ನೀವು ಇಲ್ಲಿ ನೋಡ್ಬೋದು. ಜೊತೆಗೆ ಇನ್ನೊಂದು, ಸರ್ ಏನ್ ಸ್ಪೆಷಾಲಿಟಿ ಇದೆ ಅಂತ ಈ ಒಂದು ಆಪ್ ಅಲ್ಲಿ ಹೇಳೋದಾದ್ರೆ, ನೀವು ಎಲ್ಲೂ ನೋಡಿರದ ಕೆಲವೊಂದು ಚಿತ್ರಗಳು ಇಲ್ಲಿ ಮಾತ್ರ ಸಿಗೋದು. ಸೊ ಹಾಗಾಗಿ ಜೊತೆಗೆ ಒರಿಜಿನಲ್ ಕಂಟೆಂಟ್ ಮಾತ್ರ ನಿಮ್ಗೆ ಇಲ್ಲಿ ಸಿಗೋದು ಸ್ನೇಹಿತರೆ, ಒರಿಜಿನಲ್ ಕಂಟೆಂಟ್ ಮಾತ್ರ. ಹಾಗಾಗಿ ನಿಮಗೆ ಅದ್ಭುತವಾದ ಒಂದು ಎಂಟರ್ಟೈನ್ಮೆಂಟ್ ಡೌಟ್ ಇಲ್ಲ. ಸರ್, ಈ DMW ಅಂದ್ರೆ ಏನು, ಹೇಗಿದೆ, ಇದ್ರ ಒಂದು ಹಿನ್ನೆಲೆ ಅಂತ ನೀವು ಯೋಚನೆ ಮಾಡಿದ್ರೆ, 10 ವರ್ಷಗಳ ಹಿಂದೆ ಏನು ನಾವು PVR ಸಿನಿಮಾಸ್, ಹಾಗೆ ಸಿನಿಪಾಲಿಸ್, ಇನ್ಬಾಕ್ಸ್, ಕ್ಯೂಬೇಸ್, UFO ಇವೆಲ್ಲ ನೋಡೇ ಇರ್ಲಿಲ್ಲ, ನಾವು ಮಾಲಲ್ಲಿ ಫಿಲಂ ನೋಡೋಂತ ಒಂದು ವ್ಯವಸ್ಥೆನೇ ಇರ್ಲಿಲ್ಲ. ಆದ್ರೆ ಇವತ್ತು ಆ ವ್ಯವಸ್ಥೆನ ಬಂದು ನಾವೆಲ್ಲ ನೋಡ್ತೀವಿ ಅಂದ್ರೆ, ಇದಕ್ಕೆಲ್ಲ 10 ವರ್ಷಗಳ ಹಿಂದೆಯ ಪಟ್ಟಂತಹ ಶ್ರಮ ಸ್ನೇಹಿತರೆ. ಆ ಒಂದು ಪ್ರಾಜೆಕ್ಟ್ ನ ಕಂಪ್ಲೀಟ್ ಮಾಡಿ ಇವತ್ತು ಸಕ್ಸಸ್ಫುಲ್ ಆಗಿರುವಂತಹ
ಎಡಿಎಂಡಬ್ಲ್ಯೂ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ನ ಮತ್ತೊಂದು ಭಾಗವೇ ಈ ಡಿಎಂಡಬ್ಲ್ಯೂ ಸ್ನೇಹಿತರೆ. ಇದೇ ತರ ಟಿವಿ ಚಾನೆಲ್ಸ್ ಗಳಲ್ಲಿ ಮೊದಲು 10 ವರ್ಷಗಳ 15 ವರ್ಷಗಳ ಹಿಂದೆ ಉದಯ ಟಿವಿ ಚಂದನ ಬಿಟ್ಟರೆ ಬೇರೆ ಯಾವುದು ಇರಲಿಲ್ಲ. ಆದ್ರೆ ಇವತ್ತು ಎಷ್ಟೆಷ್ಟು ಚಾನೆಲ್ ಗಳಿದೆ ಸ್ನೇಹಿತರೆ. ಇದೆಲ್ಲ ಹೇಗ್ ಬಂತು, ಇದ್ರ ಹಿಂದೆ ಇರುವಂತಹ ಪ್ರತಿಯೊಂದು ಟೆಕ್ನಾಲಜಿ ಹೇಗ್ ಬಂತು ಅನ್ನೋದನ್ನ ಒಂದು ಪ್ರಾಜೆಕ್ಟ್ ಆಗಿ ತಗೊಂಡು ಕಂಪ್ಲೀಟ್ ಮಾಡಿದವರೆ ಡಿಎಂಡಬ್ಲ್ಯೂ ನ ಮತ್ತೊಂದು ಭಾಗವಾಗಿರತಕ್ಕಂತಹ ಎಡಿಎಂಡಬ್ಲ್ಯೂ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್. ಮೈ ಡಿಯರ್ ಫ್ರೆಂಡ್ಸ್, ಇದು ಬೆಂಗಳೂರಿನ ಒಂದು ಕಂಪನಿ. ಇದರ ಹಲವಾರು ಪ್ರಾಜೆಕ್ಟ್ ಗಳನ್ನ ನಿಮ್ಗೆ ಇವತ್ತು ಹೇಳೋದಾದ್ರೆ, ಬಿಗ್ ಸ್ಕ್ರೀನ್ ಸ್ಟುಡಿಯೋನ ಲಾಂಚ್ ಮಾಡಿದವರು ಇವರೇನೆ, ಡಿಎಂಡಬ್ಲ್ಯೂ ಇವತ್ತು ಆ್ಯಪ್ ಏನಿದೆ ಅದನ್ನ ಭಿನ್ನವಾಗಿ ಲಾಂಚ್ ಮಾಡಿದವರು ಇವರೇನೆ, ಡಿಎಂಡಬ್ಲ್ಯೂ ರೆಫರಲ್ ಪ್ರೋಗ್ರಾಮ್ ನ ಲಾಂಚ್ ಮಾಡಿದ್ರೆ, ಜೊತೆಗೆ ಡಿಎಂಡಬ್ಲ್ಯೂ ಬಗ್ಗೆ ಪ್ರತಿಯೊಂದು ಮಾಹಿತಿ ನೋಡೋದಾದ್ರೆ ಇವತ್ತು ಡಿಜಿಟಲ್ ಮೀಡಿಯಾದಲ್ಲಿ ಮಾತ್ರನೇ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇರೋದು, ಬೇರೆ ಎಲ್ಲೂ ಕೊಡ್ತಾ ಇಲ್ಲ ಸ್ನೇಹಿತರೆ. ಇದರ ಜೊತೆಗೆ SSTV ಡಿಜಿಟಲ್ ಎಂಟರ್ಟೈನ್ಮೆಂಟ್ ಚಾನಲ್ ಕೂಡ ಇವತ್ತು ಲಾಂಚ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ನೀವು ಡಾಕ್ಯುಮೆಂಟ್ಸ್ ನೋಡೋದಾದ್ರೆ ಇಲ್ಲಿದೆ. ಇದನ್ನ ನಿಮ್ಮ ಫ್ರೆಂಡ್ಸ್ ಮಾತ್ರ ಅಥವಾ ಕಂಪನಿಯ ವೆಬ್ಸೈಟ್ ಕೂಡ ನೀವು ನೋಡಿ ವೆರಿಫೈ ಮಾಡ್ಕೋಬಹುದು. ಸರ್, ಇಲ್ಲಿ ನಮ್ಮ ಕೆಲಸ ಏನು, ನಾನು ರೆಫರ್ ಮಾಡಿದ್ರೆ ಹೇಗೆ ಇನ್ಕಮ್ ಬರುತ್ತೆ ನೋಡಿ, ಸಿಂಪಲ್ ಇಷ್ಟೇನೆ. ಹೌ ಡೂ ಐ ಅರ್ನ್ ಥ್ರೂ ದಿ ಡಿಎಂಡಬ್ಲ್ಯೂ ಆಪ್? ಎಸ್, ಈಗ ನೀವು ನಿಮ್ಮ ಮನಸ್ಸು ನಿಮ್ಮ ಕಣ್ಣು ಕಿವಿ ಎಲ್ಲೇ ಇರಲಿ, ಈಗ ಅವಕಾಶದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ರಿಜಿಸ್ಟರ್ ಫಾರ್ ಎ ಫ್ರೀ ಅಂಡ್ ಗೆಟ್ ಎ ಚಾನ್ಸ್ ಟು ವಿನ್ ಎ ಮೂವಿ ಟಿಕೆಟ್ ಎವ್ರಿ ಮಂತ್. ಇಲ್ಲಿ ಯಾವುದೇ ರೀತಿ ನಿಮಗೆ ಈ ಒಂದು ಆಪ್ ನ ಡೌನ್ಲೋಡ್ ಮಾಡೋದಕ್ಕೆ ಚಾರ್ಜಸ್ ಇಲ್ಲ ಸ್ನೇಹಿತರೆ, ಉಚಿತವಾಗಿ ಡೌನ್ಲೋಡ್ ಮಾಡೋದಕ್ಕೆ ಅವಕಾಶ ಇದೆ. ಜೊತೆಗೆ ಒಂದು ಮೂವಿ ಟಿಕೆಟ್, ಥಿಯೇಟರ್ ಅಲ್ಲಿ ಹೋಗಿ ನೋಡುವಂತಹ ಒಂದು ಮೂವಿ ಟಿಕೆಟ್ ಪ್ರತಿ ತಿಂಗಳು ನಿಮ್ಗೆ ಉಚಿತವಾಗಿ ಕೊಡ್ತಾ ಇದ್ದಾರೆ. ಸರ್, ಈಗ ನನಗೆ ಆಪ್ ಅನ್ನ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ, ಅದು ಉಚಿತವಾಗಿ. ಹೌದು ಸರ್, ಈ ಆಪ್ ಅನ್ನ ನಾನು ಯೂಸ್ ಮಾಡೋದಕ್ಕೆ ಬೇರೆಯವ್ರಿಗೆ ಹೇಳ್ತೀನಲ್ಲ, ಆಗ ನೋಡಿ ಇನ್ಕಮ್ ಬರುತ್ತೆ. ಸರ್, ನಾನು ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದೆ, ಬೇರೆಯವ್ರು ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ನನ್ನ ಫ್ರೆಂಡ್ಸು, ರಿಲೇಟಿವ್ಸು, ಕ್ಲಾಸ್ಮೇಟ್ಸ್, ಈಗ ನೋಡಿ ಈ ಒಂದು ಆಪ್ ನ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕಿನ ಫ್ರೀ ಕೊಟ್ಬಿಟ್ಟಿದ್ರೆ, ಅದರಿಂದ ಕಂಟೆಂಟ್ ಕೆಲವೊಂದು ನೋಡೋದಕ್ಕೆ ಫ್ರೀ ಇದೆ, ಕೆಲವೊಂದು ನಾನು ನೋಡ್ಬೇಕು ಅನ್ನೋದಾದ್ರೆ 1299 ರೂಪಾಯಿ ಕೊಟ್ಟು ಸಬ್ಸ್ಕ್ರೈಬ್ ಆಗಬೇಕು. ಸರ್, ಸ್ವಲ್ಪ ಕಡಿಮೆ ಮಾಡ್ಕೋಬಹುದಾ? ಹೌದು. ಹಂಗಿದ್ರೆ ವಿತಿನ್ ಜನವರಿ ಒಳಗಡೆ December 31, 2020 ಒಳಗಡೆ ಯಾರು ಈ ಒಂದು ಆಪ್ಗೆ 1 ವರ್ಷಕ್ಕೆ ಸಬ್ಸ್ಕ್ರೈಬ್ ಆಗ್ತೀರಾ, ಅವ್ರಿಗೆ 299 ರೂಪಾಯಿ ಡಿಸ್ಕೌಂಟ್ ಕೊಟ್ಟು 1000 ರೂಪಾಯಿಗೆ 1 ವರ್ಷಗಳ ಕಾಲ ನೀವು ಇಲ್ಲಿರ್ತಕ್ಕಂತ ಪ್ರತಿಯೊಂದು ಕಂಟೆಂಟ್ ನ ನೋಡಬಹುದು. ಸರ್, ಆಮೇಲೆ 1299 ರೂಪಾಯಿ ಕೊಡ್ಬೇಕಾಗತ್ತೆ. ಇದು ಪ್ರೀ ಲಾಂಚ್ ಆಫರ್ ಅಲ್ಲಿ ನಿಮ್ಗೆ ಇಷ್ಟಕ್ಕೆ ಸಿಗ್ತಾ ಇದೆ. ಸರ್, ಇದೇನಾದ್ರೂ 1 ವರ್ಷಕ್ಕಂದ್ರೆ 1299 ರೂಪಾಯಿ ಡಿಸ್ಕೌಂಟ್ ಏನೋ 1000 ರೂಪಾಯಿ. ಬೈ ಚಾನ್ಸ್ ನಾನು 6 ಮಂತ್ಸ್ ತಗೋಬೇಕು ಅಂತಂದ್ರೆ 749 ರೂಪೀಸ್ ಕೊಟ್ರೆ 6 ಮಂತ್ಸ್ ತನಕ ನೋಡ್ಬೋದು, ಆಫ್ಟರ್ 6 ಮಂತ್ಸ್ ಎಕ್ಸ್ಪೈರ್ ಆಗುತ್ತೆ. ಓಹೋ, ಹಾಗಿದ್ರೆ ಓಕೆ, ಎರಡು ಆಪ್ಷನ್ ಇದೆ. 6 ಮಂತ್ಸ್ ಬೇಕು ಅಂದ್ರೆ 749, 1 ಇಯರ್ ಬೇಕು ಅಂತಂದ್ರೆ 1000 ಪ್ರೆಸೆಂಟ್, ಆಮೇಲೆ 1299 ಆಗುತ್ತೆ. ಜೊತೆಗೆ ಈ ರೇಟ್ ಅಪ್ಲಿಕಬಲ್ ಆಗೋದು January 1 ತಾರೀಕ್ ನಂತರ. ಸೊ ಅದ್ರೊಳಗಡೆ 1 ವರ್ಷಕ್ಕೆ ಇವತ್ತೇ ನೀವು ಸಬ್ಸ್ಕ್ರೈಬ್ ಮಾಡ್ತೀರಂತೆ, 1000 ರೂಪಾಯಿ ಇದೆ, ಆಫರ್ ಮಿಸ್ ಮಾಡ್ಕೋಬೇಡಿ. ಸಬ್ಸ್ಕ್ರೈಬ್ ಆದ ನಂತರ 5 ರೀತಿ ಇನ್ಕಮ್ ನ ತಗೋಬಹುದು. ಒಂದು ಡೈರೆಕ್ಟ್ ರೆಫರ್ ಇನ್ಕಮ್, ಎರಡು ಟೀಮ್ ರೆಫರ್ ಇನ್ಕಮ್, ಒಂದು ಡಿಎಂಡಬ್ಲ್ಯೂ ಸಬ್ಸ್ಕ್ರಿಪ್ಷನ್ ರಿವಾರ್ಡ್ಸ್ ಇನ್ಕಮ್, ನಾಲ್ಕನೇದೊಂದು ಟೀಮ್ ಸಬ್ಸ್ಕ್ರಿಪ್ಷನ್ ರೆವಿನ್ಯೂ ಇನ್ಕಮ್, ಐದನೇದೊಂದು ಫ್ರೀ ಸಬ್ಸ್ಕ್ರೈಬರ್ ಇನ್ಕಮ್. ಒಂದೊಂದೇ ಹೇಳ್ತೀನಿ, ಇನ್ನು 5-5 ನಿಮಿಷ ಅಷ್ಟೇ, ಜಾಸ್ತಿ ಇಲ್ಲ. ಸರ್, screen 1 screen 2 ಅಂತ ಕಾಣ್ತಾ ಇದೆ. ಹೌದು, ಈ ಕಾರ್ಯಕ್ರಮದಲ್ಲಿ ಯಾರೋ ಒಬ್ರು ಗೀತಾ ಅಂತ ಬಂದಿದ್ದಾರೆ ಅಂತ ತಿಳ್ಕೊಂಡಿದ್ವಿ. ಜಸ್ಟ್ ಅವ್ರ ಹೆಸರನ್ನ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ರು. ಮೇಡಮ್, ಈ ಕಾರ್ಯಕ್ರಮ ನೋಡ್ತಿದಾರೆ, ಅವ್ರಿಗೆ ಇಷ್ಟ ಆಯ್ತು. ಸರ್, 1000 ರೂಪಾಯಿ ಏನ್ ಸರ್, ಇವತ್ತೇ ಸಬ್ಸ್ಕ್ರೈಬ್ ಆಗ್ಬಿಡ್ತಿದ್ವಿ. ಯಾಕೆಂದ್ರೆ ಇವತ್ತು ಏನೇನೋ ಪರ್ಚೇಸ್ ಮಾಡ್ತಿದ್ವಿ, ಆದ್ರೆ ಇವತ್ತು ಏನೂ ಕೂಡ 1000 ರೂಪಾಯಿ ನಾವು ತಗೊಂಡು ಇಟ್ಕೊಳಕ್ ಸಾಧ್ಯ ಇಲ್ಲ. ಕಾರಣ ಏನ್ ಗೊತ್ತಾ ಸ್ನೇಹಿತರೆ, ಒಂದು ಮದುವೆಗೆ ಹೋದ್ರೆ ಇವತ್ತು ಅಲ್ಲೇ ಖರ್ಚು ಬೇಕಾದ ಇಲ್ಲ, ಟಿಕೆಟ್ ತಗೋಬೇಕಾ ಇಲ್ಲ, ಬಂದು ಕುತ್ಕೊಂಡ್ರು ಕೇಳಿಸ್ಕೊಂಡ್ರು ಅಂತಂದ್ರೆ ಏನ್ ಬೆನಿಫಿಟ್ ಅಂತ ಈಗ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮಾತಾಡ್ಬೇಕಾ ನೀವು? ಇಲ್ಲ. ಬಂದವ್ರು ಮಾತಾಡ್ಬೇಕಾ? ಇಲ್ಲ. ಕರ್ಕೊ ಬಂದವ್ರು ಮಾತಾಡ್ಬೇಕಾ? ಇಲ್ಲ. ಮತ್ತೆ ಸುಮ್ನೆ ಕುತ್ಕೊಂಡು ಸೈಲೆಂಟ್ ಆಗಿ ಕುಳಿಸ್ಕೊಂಡ್ರೆ ಸಾಕು, ಅವ್ರಿಗೆ ಅರ್ಥ ಆಗುತ್ತಲ್ವಾ? ಹೌದು. ರಾಜು ಮತ್ತೆ ಕೃಷ್ಣರು ನಿಮ್ ಫ್ರೆಂಡ್ ಬಂದ್ರು ಅಂತ ತಿಳ್ಕೊಳ್ಳಿ, ಅವರು ಕೂಡ ಸೇಮ್. ಟೋಟಲ್ 400 ರೂಪಾಯಿ ಕ್ಯಾಶ್ ಬ್ಯಾಕ್ ಆಗಿ ಇದೇ ಸೋಮವಾರ ನಿಮಗೆ ಕೊಡ್ತಾ ಇದ್ದಾರೆ. ಓಹೋ ಸರ್, ಚೆನ್ನಾಗಿದೆ ಸರ್. ಇದೇ ತರ ಇವತ್ತು ವಾಟ್ಸಪ್, ಫೇಸ್ಬುಕ್ ನ ನೀವೇ ಡೌನ್ಲೋಡ್ ಮಾಡಿಸಿದ್ರಿ, ನೀವೇ ರೆಫರ್ ಮಾಡಿದ್ರಿ, 1 ರೂಪಾಯಿ ಕೊಟ್ರ ಕೊನ್ನಿ. ಆದ್ರೆ ಇಲ್ಲಿ ಯಾರಾದ್ರೂ ಇಬ್ಬರಿಗೆ ರೆಫರ್ ಮಾಡಿದ್ರೆ ಸಾಕು, ಜಸ್ಟ್ ಇಬ್ಬರಿಗೆ ಮೈ ಡಿಯರ್ ಫ್ರೆಂಡ್ಸ್ 400 ರೂಪಾಯಿ ವಾಪಸ್ ಬರುತ್ತೆ. ಸರ್, ಈಗ ನನ್ನ ಫ್ರೆಂಡ್ ರಾಜು ಮತ್ತೆ ಕೃಷ್ಣ ಅವರು
ಸಬ್ಸ್ಕ್ರೈಬ್ ಮಾಡೋದಕ್ಕೆ 400 ರೂಪಾಯಿ ಕೊಟ್ರಿ. ಈ ರಾಜು ಮತ್ತೆ ಕೃಷ್ಣ ಅವರು ಇಬ್ಬಿಬ್ರು ಮಾಡ್ಕೋಬೇಕು, ಇಬ್ಬಿಬ್ರು ಸಬ್ಸ್ಕ್ರೈಬ್ ಆಗೇ ಬಿಟ್ರು ಅವ್ರಿಗೆ, ಅವ್ರಿಗೂ 400 ರೂಪಾಯಿ, ರಾಜುಗೂ 400 ರೂಪಾಯಿ, ಕೃಷ್ಣಗೂ 400 ರೂಪಾಯಿ. ಓಹೋ ಸರ್, ನನಗೆ ನೀವೇ ತಾನೇ ಅವರಿಬ್ಬರನ್ನ ಇಂಟ್ರೊಡ್ಯೂಸ್ ಮಾಡೋದು, ಇದು ಇಂಡೈರೆಕ್ಟ್ ರೆಫರಲ್ ಅಂತ, ಮತ್ತೆ ನಾಲ್ಕು ಚೆನ್ನಾಗಿದೆ ಅಂತ ನಿಮ್ಗೆ 600 ರೂಪಾಯಿ ಕೊಡ್ತಾ ಇದಾರೆ ಸರ್. ಆಗ 400 ರೂಪಾಯಿ ಕೊಟ್ರಿ, ಹೌದು ಈಗ ಎಷ್ಟು? 600 ರೂಪಾಯಿ. ನಾನು ಕೊಟ್ಟದ್ದು ಒಂದ್ಸಲ ಬಂದೇ ಬಿಡ್ತು, 100% ಕ್ಯಾಶ್ ಬ್ಯಾಕ್ ಕೊಡ್ತಿರೋ ಒಂದೇ ಒಂದು ಕಂಪನಿ, ಒಂದೇ ಒಂದು ಆಪ್ ಕರ್ನಾಟಕದಲ್ಲಿ, ಅದು DMW ಮಾತ್ರ ಸರ್. ಇದೇ ತರ ಮುಂದೆ ಉರ್ಸ್ಕೊಂಡು ಹೋಗ್ಬಿಟ್ರೆ ಮಾಡಿಸ್ಕೊಂಡು ಹೋಗಿ, ಯಾರು ಬೇಕಾದ್ರೂ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಆದ್ರೆ ಸರ್, ನಾಳೆ ಈ ಕಡೆ 4, ಈ ಕಡೆ 4 ಆಗೋಯ್ತು, ಹೌದು 300 ರೂಪಾಯಿ ತರ, 4 ಜೋಡಿಗೆ 1300 ರೂಪಾಯಿ ಸರ್. 8 ಆಗೋದ್ರೆ 2400 ರೂಪಾಯಿ ಸರ್. 10 ಆಗೋದ್ರೆ 3000 ರೂಪಾಯಿ ಸರ್. 20 ಆಗ್ಬಿಟ್ರೆ 800 ರೂಪಾಯಿ ಅಲ್ವಾ? ಆದ್ರೆ ಕಂಪನಿ ಒಂದ್ ದಿನಕ್ಕೆ ಒಂದ್ ಪೇರ್ಗೆ 300 ರೂಪಾಯಿ ತರ, ಒಂದ್ ದಿನಕ್ಕೆ ಮ್ಯಾಕ್ಸಿಮಮ್ ಕೊಡ್ತಾರದು 300 ರೂಪಾಯಿ ಮಾತ್ರ ಸರ್. ನಾನೇ 10 ಜನ ಕರ್ಕೊಂಡ್ಬಿಡ್ತೀನಿ, ಕರ್ಕೊಂಡ್ಬನ್ನಿ ಸರ್. ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡ್ ಮಾಡಿ, ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಯಾವಾಗ ಬೇಕಾದ್ರೂ ಮಾಡ್ಬೋದು. 24 hours ಒಳಗಡೆ ಎಷ್ಟು ಪೇರ್ ಮಾಡಿದ್ರು ಸರಿ ಕೌಂಟ್ ಆಗುತ್ತೆ ಸರ್. ನಾಳೆ ಮಾಡಿದ್ರೆ ನಾಳೆನು ಕೌಂಟ್ ಆಗುತ್ತೆ. ಬಟ್ ಯಾವ್ದೇ ರೀತಿ ಟೈಮ್ ಲಿಮಿಟ್ ಇಲ್ಲ, ಟಾರ್ಗೆಟ್ ಇಲ್ಲ. ಕಂಪನಿ ಕೇಳ್ತಾರ ಅದಿಷ್ಟೇ, ಇವತ್ತು ಎಷ್ಟ್ ಆಗಿದೆ ನಿಮ್ಮ ಸಬ್ಸ್ಕ್ರಿಪ್ಷನ್, ತಗೊಳ್ಳಿ ಕಮಿಷನ್. ಸರ್ ಇದೆಲ್ಲ ಮಾಡ್ತಾ ಹೋದ್ರೆ ನೆಕ್ಸ್ಟ್ 25 ಪೇರ್ಸ್ ಕಂಪ್ಲೀಟ್ ಮಾಡ್ಬಿಟ್ರೆ ಹಿಟ್ ಅಚೀವರ್ ಒಂದು 3 ಟಿಕೆಟ್ ಫ್ರೀ ಸರ್. 50 ಪೇರ್ ಆಗ್ಬಿಟ್ರೆ ಸೂಪರ್ ಅಚೀವರ್, ಫಸ್ಟ್ ಡೇ ಫಸ್ಟ್ ಶೋ ನೋಡೋದಕ್ಕೆ ಒಂದು ಟಿಕೆಟ್ ಫುಲ್ ಫ್ರೀ ಸರ್. 100 ಪೇರ್ಸ್ ಆಗ್ಬಿಟ್ರೆ ಬ್ಲಾಕ್ ಫಸ್ಟರ್ ಅಚೀವರ್ ಆಗ್ತಾ ಇದೀರಾ. 3 ಮಲ್ಟಿಪ್ಲೆಕ್ಸ್ ಟಿಕೆಟ್ ಫ್ಯಾಮಿಲಿ ಮೆಂಬರ್ಸ್ ಗೆ ಫ್ರೀ ಸರ್. ಇದಾದ್ಮೇಲೆ ಸರ್ 500 ಪೇರ್ಸ್ ಆಗ್ಬಿಟ್ರೆ ಬ್ಲಾಕ್ ಫಸ್ಟರ್ ಅಚೀವರ್ ಆಗ್ತಿದ್ದೀರಾ. ಒಂದು ದಿನ ರೆಸಾರ್ಟ್ ಅಲ್ಲಿ ನೀವು ಉಳ್ಕೊಳ್ಳೋದಕ್ಕೆ ಊಟ ತಿಂಡಿ ಕಾಫಿ ಟೀ ಎಲ್ಲ ಸೇರಿ ಫ್ರೀ ಸರ್. 1000 ಪೇರ್ ಆಗ್ಬಿಟ್ರೆ ಲೈವ್ ಲೈಟ್ ಅಚೀವರ್ ಆಗ್ತಾಯಿದ್ದೀರಾ. ನೀವು ನಿಮ್ಮ ಪ್ರತಿಭೆ ಏನಾದ್ರು ಇದ್ದಾರೆ, ಡ್ಯಾನ್ಸ್ ಮಾಡ್ತೀರಾ, ಹಾಡು ಹೇಳ್ತೀರಾ, ಮಿಮಿಕ್ರಿ ಮಾಡ್ತೀರಾ, ಕಾಮಿಡಿ ಮಾಡ್ತೀರಾ, ಮಾಡಿ. ಉಚಿತವಾದ ವೇದಿಕೆ ಅದ್ಧೂರಿಯಾಗಿರುತ್ತೆ. ನೀವು ಕೂಡ ನಿಮ್ಮ ಪ್ರತಿಭೆನ ತೋರಿಸ್ಬಹುದು ಸರ್. 2.5 ಸಾವಿರ ಪೇರ್ ಆಗ್ಬಿಟ್ರೆ ಫಾರಿನ್ ಟ್ರಿಪ್ ಹೋಗಿರ್ಬಹುದು. ಕರೋನಾ ಇದೆಯಲ್ಲ, 1 ವರ್ಷ ಬಿಟ್ಟು ಹೋಗಿ, ಪಾಸ್ಪೋರ್ಟ್ ರೆಡಿ ಮಾಡಿ ಇಟ್ಕೊಂಡಿರಿ. ಸೊ ಅಚೀವರ್ ಆದ್ರೆ ನಿಮಗೂ ಸಿಗ್ತಾ ಇದೆ ಸರ್. 1 ಲಕ್ಷ ಪೇರ್ ಆಗ್ಬಿಟ್ರೆ DSR ಅಚೀವರ್ ಆಗ್ತಿದ್ದೀರಾ, ಟೀಮ್ ಸಬ್ಸ್ಕ್ರಿಪ್ಷನ್ ರೆವಿನ್ಯೂ ಕೂಡ ನಿಮ್ಗೆ ಸಿಗುತ್ತೆ. ಸೊ ಅದು ಕೂಡ ನಿಮ್ಗೆ ನಿಂತ್ಕೊಂಡಿದೆ ಸರ್. ಇದೆಲ್ಲ ಹೇಗ್ ಸಿಗುತ್ತೆ, ಹೇಗ್ ಮಾಡ್ಬೋದು? ಸಿಂಪಲ್ ಸ್ನೇಹಿತರೆ, ಇವತ್ತು ನೋಡಿ ಡಿಸೆಂಬರ್ ಒಳಗಡೆ ನಿಮ್ಮ ಟೀಮ್ ಅಲ್ಲಿ ಯಾರೋ 100 ಜನ ಸಬ್ಸ್ಕ್ರೈಬರ್ ಆಗೋಗಿದ್ರೆ, ಹೌದು ಸರ್, ಅವರೆಲ್ಲ ನೆಕ್ಸ್ಟ್ ಇಯರ್ ಡಿಸೆಂಬರ್ ಗೆ ರಿನ್ಯೂ ಮಾಡ್ಬೇಕಾ ಬೇಡವಾ? ಮಾಡಿದರೆ, ಮಾಡ್ಬೇಕು ಅಂತ ರೂಲ್ಸ್ ಇಲ್ಲ, ಮಾಡಿದರೆ 100 ಜನನು 1000 ಕೊಟ್ಟು, ಆಗ ನಿಮ್ ಇನ್ಕಮ್ ಎಷ್ಟು ಗೊತ್ತಾ? ಕಂಪ್ನಿ ಎಷ್ಟು ಹೋಗಿದೆ? 100 ಜನ ಇಂಟು 1000 ರೂಪಾಯಿ ಅಂದ್ರೆ 1 ಲಕ್ಷ ಹೋಗಿದೆ. ಅಲ್ಲಿ 50,000 ನಿಮ್ಮ ಅಕೌಂಟ್ ಗೆ ಕಂಪ್ನಿ ಕೊಡ್ತಾ ಇದೆ. ಬಿಕಾಸ್ ಆಫ್ ನಿಮ್ಮ ಟೀಮ್ ಅಲ್ಲಿ ಇದ್ದಂತಹ ಅಷ್ಟು ಜನ ಫ್ರೀ ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತ ಹೇಳ್ತಾ ಅಷ್ಟು ಅಮೌಂಟ್ ನ ನಿಮ್ಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಇದೊಂದು ಅದ್ಭುತವಾದ ಒಂದು ಇನ್ಕಮ್. ಹೇಗೆ ಅಂತಂದ್ರೆ, ಇನ್ಶೂರೆನ್ಸ್ ಏಜೆಂಟ್ ಇನ್ಶೂರೆನ್ಸ್ ಮಾಡಿಸಿದ್ರೆ ಅವ್ರ ನೆಕ್ಸ್ಟ್ ಇಯರ್ ರಿನ್ಯೂ ಮಾಡಿದ್ರೆ ಆ ಏಜೆಂಟ್ ಗೆ ಕಮಿಷನ್ ಬರಲ್ವಾ? ಅದೇ ತರ ಇಲ್ಲೂ ಅಷ್ಟೇ, ರೀ ಸಬ್ಸ್ಕ್ರೈಬ್ ಆದರೆ ನಿಮಗೂ ಕೂಡ 50% ಕ್ಯಾಶ್ ಬ್ಯಾಕ್ ಬರ್ತಾ ಇದೆ ಸ್ನೇಹಿತರೆ. ಸೊ ಈ ತರ ಒಂದು ರೀ ಸಬ್ಸ್ಕ್ರಿಪ್ಷನ್ ಅಮೌಂಟ್ ರೆವಿನ್ಯೂ ಕೂಡ ಪ್ರತಿ ವರ್ಷ ತಗೋಬಹುದು ಸ್ನೇಹಿತರೆ. ಸೊ ಹಾಗಾಗಿ ಇದೊಂದು ಬ್ಯೂಟಿಫುಲ್ ಬೆನಿಫಿಟ್, ಅದನ್ನ ಎಂಜಾಯ್ ಮಾಡಿ. ಸಬ್ಸ್ಕ್ರಿಪ್ಷನ್ ನಿಮ್ಗೆ 1:1 ರೇಷ್ಯೋ ಪ್ರಕಾರ ಪೇರ್ ಕಮಿಷನ್ ಆಗಿ ಬರುತ್ತೆ. ಇಲ್ಲಿ ಪವರ್ ಲೈನ್ ಕ್ಯಾರಿ ಫಾರ್ವರ್ಡ್ ಇದೆ ಸರ್. ಸರ್ ಈಗ ಒಂದೇ ಕಡೆ 20 ಜನ ಬಿಡಿದ್ದಾರೆ ಸರ್, ಆ ಕಡೆ 8 ಜನ ಆಗಿದ್ದಾರೆ, ಇನ್ನು 15 ಜನ ನಿಮ್ಗೆ ನೆಕ್ಸ್ಟ್ ಡೇಗೆ, ನೆಕ್ಸ್ಟ್ ಡೇಗೆ ಅಂದ್ರೆ ಇವತ್ತು ಇರ್ತಾರೆ, ನಾಳೆ ಇರ್ತಾರೆ, ನಾಳಿದ್ದು ಇರ್ತಾರೆ, ಪ್ಲಸ್ ಶಾರ್ಟ್ ಆಗಲ್ಲ. ಸೊ ಹಾಗಾಗಿ ಯಾವ ಪೇರ್ ಮಾಡ್ಕೋತಾರೆ ಅಲ್ಲಿ ದುಡ್ಡು ರಿಲೀಸ್ ಆಗುತ್ತೆ. ಪ್ಯಾನ್ ಕಾರ್ಡ್ ಮತ್ತೆ ಬ್ಯಾಂಕ್ ಡೀಟೇಲ್ಸ್ ಮ್ಯಾಂಡೇಟರಿ. ಯಾಕೆಂದ್ರೆ ಇಲ್ಲಿ ಯಾವ್ದೇ ರೀತಿ ನೀವು ಇನ್ಕಮ್ ತಗೋತೀರ ಅದನ್ನ TDS ಡಿಡಕ್ಟ್ ಮಾಡಿ ಕೊಡ್ತಾ ಇರೋದು. ಬ್ಯಾಂಕ್ ಡೀಟೇಲ್ಸ್ ಯಾಕೆ ಅಂತಂದ್ರೆ, ಈ ಅಮೌಂಟ್ ನ ಡೈರೆಕ್ಟ್ ಪ್ರತಿ ಸೋಮವಾರ ನೀವೇನ್ ಒಂದು ವಾರದಲ್ಲಿ ಎಷ್ಟು ಪೇರ್ಸ್ ಕಂಪ್ಲೀಟ್ ಮಾಡಿದ್ರ, ಎಷ್ಟು ಸಬ್ಸ್ಕ್ರೈಬ್ ಮಾಡಿದ್ರ, ಅದನ್ನ ಕೌಂಟ್ ಮಾಡಿ ಆಟೋಮೆಟಿಕ್ ಸಾಫ್ಟ್ವೇರ್ ಆ ಅಮೌಂಟ್ ನ ನಿಮ್ಮ ಅಕೌಂಟ್ಗೆ ಭಾನುವಾರ ಎಲ್ಲಾ ಕ್ಯಾಲ್ಕುಲೇಟ್ ಮಾಡಿ ಸೋಮವಾರ ಬೆಳಿಗ್ಗೆ 10 ಗಂಟೆ ಒಳಗಡೆ ನಿಮ್ಮ ಅಕೌಂಟ್ಗೆ ನೆಫ್ಟ್ ಮಾಡ್ತಾ ಇದ್ರೆ ಸ್ನೇಹಿತರೆ, ಇದೆಲ್ಲ ಆಟೋ ಡೆಬಿಟ್. ನೋಡಿ, ಕರೋನಾ ಟೈಮ್ ಅಲ್ಲಿ ತಿಂಗಳಿಗೊಂದ್ಸಲ ಸಂಬಳ ತಗೊಳ್ಳೋದೇ ಕಷ್ಟ, ಆದ್ರೆ ಕಂಪ್ನಿ ಈ ಟೈಮ್ ಅಲ್ಲೂ ಕೂಡ ಎವ್ರಿ ವೀಕ್ ಇನ್ಕಮ್ ನ ಕೊಡ್ತಾ ಇದೆ ಸ್ನೇಹಿತರೆ. ಕಳೆದ 3 ತಿಂಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ 300 ರೂಪಾಯಿಂದ ಹಿಡಿದು 30,000 ಆದ್ರೂ ಸರಿ, 3 ಲಕ್ಷ ಆದ್ರೂ ಸರಿ ಕೊಡ್ತೀವಿ ಅಂತ ಕಮಿಟ್ಮೆಂಟ್ ತಗೊಂಡು ಇಲ್ಲಿಯ ತನಕ, ಕಳೆದ ಸೋಮವಾರ ತನಕನು ಕೂಡ ಎಲ್ಲ ಇನ್ಕಮ್ ನ ಕೊಟ್ಟಿರೋ ಒಂದೇ ಒಂದು ಕಂಪ್ನಿ ಅವ್ರು ಇದ್ರೆ ಅದು ಕರ್ನಾಟಕದಲ್ಲಿ DM. ಸೊ ಅದೇ ತರ TDS ಮತ್ತೆ ಅಡ್ಮಿನ್ ಚಾರ್ಜಸ್ 10+3.5% ಬಂದಿದೆ. ಜೊತೆಗೆ ಡೈಲಿ ಏನು ಪೇರ್ಸ್ ಕಂಪ್ಲೀಟ್ ಆಗುತ್ತೆ ಅದನ್ನ ವೀಕ್ಲಿ ಪಿವಟ್ ಮಾಡ್ತಾರೆ, ತಿಂಗಳಿಗೆ 4 ಬಾರಿ ಇನ್ಕಮ್ ನ ತಗೋಬಹುದು ಸ್ನೇಹಿತರೆ. ಸರ್ ಎಲ್ಲ ಹೆಂಗ್ ಕೊಡ್ತೀರಾ, ಕಂಪ್ನಿಗೆ ಏನ್ ಲಾಭ ಅಂತ ನೀವು ಪ್ರಶ್ನೆ ಕೇಳೋಕೆ ಮುಂಚೆ ಉತ್ತರ ನಾವೇ ಕೊಟ್ಬಿಡ್ತೀವಿ. ಈ DMW ಆಪ್ ನ ನೀವೆಲ್ಲಾರು ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದೀರಾ? ಇಲ್ಲ. ಎಲ್ಲಾರು ಬ್ಯಾನರ್ ಹಾಕಿದ್ರಾ? ಇಲ್ಲ. ನ್ಯೂಸ್ ಪೇಪರ್ ನೋಡಿದೀರಾ? ಇಲ್ಲ. ಎಲ್ಲ ಈಗಿರೋ ಒಂದು
ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ನೋಡಕ್ ಸಾಧ್ಯ ನೀವು. ಸೊ ಹಾಗಾಗಿ ಕಂಪ್ನಿ ಎಲ್ಲೂ ಅಡ್ವರ್ಟೈಸ್ಮೆಂಟ್ ಕೊಡ್ತಲ್ಲ. ಇದ್ರ ಬಗ್ಗೆ ಜನಗಳ ತಪ್ಪ ಇದ್ರೆ ಜನಗಳೇ ಮಾತಾಡ್ತಾರೆ, ಜನಗಳೇ ಸಬ್ಸ್ಕ್ರೈಬ್ ಮಾಡ್ತಾರೆ, ಜನಗಳ ಬೆಳೆಸ್ತಾರೆ ಅಂತ ಇಲ್ಲಿ ಏನು ಅಡ್ವರ್ಟೈಸ್ಮೆಂಟ್ ಗೋಸ್ಕರ ಮೀಡಿಯೇಟರ್ಗೋಸ್ಕರ ಸಬ್ಸ್ಕ್ರಿಪ್ಷನ್ ಮಾಡೋದಕ್ಕೋಸ್ಕರ ಎಷ್ಟೋ ಜನಕ್ಕೆ ನಾವು ಅಂಗಡಿಗಳು ಹಾಕಿ ಸ್ಟಾಲ್ ಮಾಡಿ ಅದಕ್ಕೋಸ್ಕರ ಒಂದು ಫ್ರಾಂಚೈಸಿ ಕೊಡಬೇಕು ಅನ್ನೋ ಗೋಚ್ ಇಲ್ಲದೆ ಇಲ್ಲಿ ಉಳಿದಿರ್ತಕ್ಕಂಥ ಇಷ್ಟು ಅಮೌಂಟ್ ನ ಏನು 70% ಅವರು ಖರ್ಚು ಮಾಡಬೇಕಾಗಿತ್ತು ಈ ಅಡ್ವರ್ಟೈಸ್ಮೆಂಟ್ ಗೋಸ್ಕರ ಅದನ್ನೆಲ್ಲ ಕಂಪ್ನಿ ಉಳಿಸಿ ಯಾರೆಲ್ಲ DMW ಮಾತಾಡ್ತಾರೆ, ಯಾರೆಲ್ಲ DMW ಆಪ್ ಬಗ್ಗೆ ಸಬ್ಸ್ಕ್ರೈಬರ್ಸ್ಗೋಸ್ಕರ ಮಾತಾಡ್ತಿದ್ರೆ ಅವ್ರಿಗೆ ನಾವು ಅಮೌಂಟ್ ಕೊಡೋಣ, ಅವ್ರಿಗೂ ಪ್ರತಿದಿನ ಮಾತಾಡ್ತಾರ್ರಿಂದ ಅವ್ರಿಗಾದ್ರೂ ದುಡ್ಡು ಹೋಗ್ಲಿ ಅಂತ ಹೇಳಿ ಅಲ್ಲಿ ಉಳಿದಿರತಕ್ಕಂಥ ಪ್ರತಿಯೊಂದು ಮುನ್ನ ಫ್ರೀ ಸಬ್ಸ್ಕ್ರೈಬರ್ ಇನ್ಕಮ್ ಆಗಿ ಕೊಡ್ತಾ ಇದಾರೆ, ಮತ್ತೆ ನಿಮಗೆ ಡೈರೆಕ್ಟ್ ರೆಫರೆನ್ಸ್ ಕಮಿಷನ್ ಕೊಡ್ತಾ ಇದಾರೆ, ಪೇರ್ ಕಮಿಷನ್ ಅನ್ನೋಕೆ ನಿಮಗೆ ವಾಪಸ್ ಕೊಡ್ತಾ ಇದಾರೆ ಸ್ನೇಹಿತರೆ. ಹಾಗಾಗಿ ಜನಗಳಿಂದ ಜನಗಳಿಗಾಗಿ ಜನಗಳಿಗೋಸ್ಕರನೇ ಈ ಒಂದು ಕೂಡ ಯಾರೋ ನಾಲ್ಕು ಸ್ನೇಹಿತರೆ. ಸೊ ಅದೇ ತರ ಸಿಟಿ ಒಳಗಡೆ 10 ಹೋಟ್ಲಲ್ಲಿ ಜನ ಹೋಗಿ ತಿನ್ಬೇಕು ಅಂತಿಲ್ಲ ಸ್ನೇಹಿತರೆ, ಅವರೆಲ್ಲ ಮನೇಲಿ ಕುತ್ಕೊಂಡು ಅವ್ರವ್ರ ಅಡುಗೆ ಮಾಡ್ಕೊಂಡು ತಿಂದ್ರು ಕೂಡ ಹೋಟಲ್ಗೆ ಯಾರೋ 4 ಜನ ಹೋಗೇ ಹೋಯ್ತಾರಲ್ವಾ, ದಿನಗೂಲಿ ನೌಕರರು ಹೋಗಲ್ವಾ, ಡ್ರೈವರ್ಸ್ ಹೋಗಲ್ವಾ, ಕಂಡಕ್ಟರ್ಗಳಲ್ಲಿ ಹೋಗಲ್ವಾ, ಕೆಲಸ ಮಾಡ್ತಿರೋರು ಹೋಗಲ್ವಾ. ಜಸ್ಟ್ ಇದನ್ನ ಯೋಚನೆ ಮಾಡಿ, ದಿನನಿತ್ಯ ಹೋಟ್ಲ್ ಓಪನ್ ಮಾಡಿದ್ರೆ 100 ಜನ ಬರ್ತಾರೆ, 100 ಜನ ಹೋಗ್ತಾ ಇರ್ತಾರೆ, ಅದು ಚೈನ್ ಲಿಂಕ್ ಅಲ್ಲ, ಈ ಕೂಡ ಚೈನ್ ಲಿಂಕ್ ಅಲ್ಲ ಸ್ನೇಹಿತರೆ. ಹಾಗಂತ ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಯಾರು ಸಬ್ಸ್ಕ್ರೈಬ್ ಆಗ್ತೀರಾ ಅವ್ರು ಸುಮ್ಮನೆ ಕೂತ್ಕೊಂಡು ಮೂವಿ ನೋಡ್ತೀರ ನೋಡಿ, ಆದ್ರೆ ಸಬ್ಸ್ಕ್ರೈಬ್ ಮಾಡಿಸುವ ಮುಖಾಂತರ ಮೂವಿ ನೋಡಿದ್ರೆ ದುಡ್ಡು ಬರುತ್ತೆ ಸ್ನೇಹಿತರೆ. ಸೊ ಈ DMW ಇಷ್ಟೇನಾ ಅಂತ ನೀವು ಅನ್ಕೊಬಿಡಿ ಸ್ನೇಹಿತರೆ. ಈ ಒಂದು DMW ಆಪ್ ಲಾಂಚ್ ಆದಾಗ ಇದ್ರ ಬಗ್ಗೆ ತಿಳಿಸ್ಕೊತಿರೋ ಹತ್ತಲ್ಲಿ ಡಾಕ್ಟರ್ಸ್ ಗಳನ್ನ ನೀವು ಮೀಟ್ ಮಾಡಬಹುದು, ನೋಡಬಹುದು, ಆದ್ರೆ ಸಮಯ ಇಲ್ಲ. ಹಾಗಾಗಿ ಆ ಸ್ಕ್ರೀನ್ ಶಾಟ್ ಮಾತ್ರ ಹಾಕಿದೀವಿ. ದೀಪಿಕಾ ದಾಸ್ ಅವರು, ದಿಗಂತ್ ಅವರು, ಕೆಎಸ್ ಮೋಹನ್ ಹಾಗೆ ಮಿಲನ್ ಅವರು, ಕೃಷ್ಣ ಅವರು, ಹಾಗೆ ಆಸ ಕಲಾವಿದರಾದಂತಹ ನಾಗರಾಜ್ ಕೋಟಿ ಅವರು, ಹಾಗೆ ಪ್ರಕಾಶ್ ಅವರು, ಹಾಗೆ ಪ್ರಿಯಾಂಕಾ ಉಪೇಂದ್ರ ಅವರು, ಇದೇ ತರಹ ರವಿ ಕಿರಣ್ ಅವರು, ಹಾಗೆ ಹಿರಿಯ ಹಾಸ್ಯ ಕಲಾವಿದರ ಸರಿಗಮರು, ಹೀಗೆ ಹಲವಾರು ವ್ಯಕ್ತಿಗಳು ತಮ್ಮದೇ ಆದ ರೀತಿಯಲ್ಲಿ DMW ಆಪ್ ಲಾಂಚ್ ಮಾಡಿದಾಗ ಚಿತ್ರರಂಗಕ್ಕೆ ಒಂದು ಅದ್ಭುತವಾದಿಗೆ ಆಗ್ತಾ ಇದೆಯಲ್ಲ, ಚಿತ್ರರಂಗ ಕೂಡ ಬೆಳೆಯುತ್ತೆ ಅಂತ ಹೇಳಿದ್ರೆ. ಇದೇ ಸಮಯದಲ್ಲಿ ಶಾರ್ಟ್ ಫಿಲ್ಮ್ ಕಂಟೆಸ್ಟ್ ಕೂಡ ಕಂಡಕ್ಟ್ ಮಾಡಿತ್ತು, ಅದರಲ್ಲಿ ವಿನ್ ಆದಂತಹ ಹಲವಾರು ಪ್ರತಿಭೆಗಳಿಗೆ ಗುರುತಿಸಿ ಅವರಿಗೆ ಸನ್ಮಾನಿಸುವ ಕಾರ್ಯಕ್ರಮ ಕೂಡ DMW ಆಪ್ ಮಾಡಿದೆ ಸ್ನೇಹಿತರೆ. ಇದ್ರ ಜೊತೆಗೆ ಸರ್ ನಾನು ಈ 1,000 ರೂಪಾಯಿ ಕೊಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗ್ತೀನಿ. ನಾ ಟ್ರಾನ್ಸ್ಫರ್ ಮಾಡ್ತೀನಿ ಅಂತಂದ್ರೆ ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ ಇದೆ, ADMW ಇಂಡಿಯಾ ಪ್ರೈವೇಟ್ ಲಿಮಿಟೆಡ್, ಬ್ಯಾಂಕ್ ನಂಬರ್, ಅಕೌಂಟ್ ನಂಬರ್, AFC ಕೋಡ್ ಎಲ್ಲ ಇದೆ. ಏನಾದ್ರೂ ಈ ಸಮಯದಲ್ಲಿ ನಿಮಗೆ ಗೊತ್ತಾಗಿಲ್ಲ ಅಂತಂದ್ರೆ ಸಪೋರ್ಟ್ ಮಾಡೋದಕ್ಕೆ ಕಸ್ಟಮರ್ ಕೇರ್ ID ಇದೆ, ಕಾಲ್ ಮಾಡ್ಬೋದು, ವಾಟ್ಸ್ಆಪ್ ಮಾಡ್ಬೋದು. ನಿಮ್ಮ ಪ್ರತಿ ಒಂದು ಸಮಸ್ಯೆಗೆ ಪರಿಹಾರ ಮಾಡೋದಕ್ಕೋಸ್ಕರ ಬೆಳಿಗ್ಗೆ 10 ಸಂಜೆ 6 ತನಕ ಕೂಡ ವಿಸಿಟ್ ಕೊಡಬಹುದು. ಸೊ ಹೆಚ್ಚಿನ ಮಾಹಿತಿಗಾಗಿ ಕಸ್ಟಮರ್ ಕೇರ್ ID ಇದೆ, ಲ್ಯಾಂಡ್ ಲೈನ್ ನಂಬರ್ ಇದೆ, ವಾಟ್ಸ್ಆಪ್ ನಂಬರ್ ಇದೆ, ಮೊಬೈಲ್ ನಂಬರ್ ಇದೆ, ವೆಬ್ಸೈಟ್ ಇದೆ. ಪ್ರತಿ ಕ್ಷಣದಲ್ಲೂ ನಿಮಗೋಸ್ಕರನೇ, ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಕಂಪ್ನಿ ನಿಮಗೋಸ್ಕರ ಎಲ್ಲ ವ್ಯವಸ್ಥೆ ಮಾಡಿಟ್ಟಿದೆ ಸ್ನೇಹಿತರೆ. ಒಂದು ಮಾತ್ರ ಹೇಳಕ್ ಇಷ್ಟಪಡ್ತೀನಿ, ಒಂದು ಅವಕಾಶ ಜೀವನದಲ್ಲಿ ನಿಮ್ಮ ಫ್ರೆಂಡ್ ಇವತ್ತು ಕೊಟ್ಟಿದ್ದಾರೆ, ಅದು ಫೇಸ್ಬುಕ್ ಇಂದ ನೋಡ್ ಬಂದಿದ್ದೀರೋ, ವಾಟ್ಸ್ಆಪ್ ಇಂದ ನೋಡ್ ಬಂದಿರೋ, ಫೋನ್ ಕಾಲ್ ರಿಸೀವ್ ಮಾಡಿ ಅವ್ರು ಹೇಳದ್ ಮೇಲೆ ಬಂದಿರೋ ಗೊತ್ತಿಲ್ಲ, ಅವಕಾಶ ಸಿಕ್ಕಿದೆ ಬಳಸ್ಕೊಳ್ಳಿ. ನಿರ್ಧಾರನ ಇವತ್ತೇ ನಿಮ್ಮ ಫ್ರೆಂಡ್ ಯಾರು ಕರೆದಿದ್ದಾರೆ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳಿ. ಇದು ಬಿಟ್ಟು 2 ಆದ್ಮೇಲೆ ನಾನು ಇದ್ರ ಬಗ್ಗೆ ರಿಸರ್ಚ್ ಮಾಡ್ತೀನಿ, ನಾನು ಕೇಳ್ತೀನಿ ಅಂತ ಹೋಯ್ತು ಅಂತಂದ್ರೆ ಅವ್ರು ಮಾತ್ರ ನಿಮಗೆ ವೇಟ್ ಮಾಡಲ್ಲ. ಬಿಕಾಸ್ ಎವ್ರಿಡೇ ಪ್ರೋಗ್ರಾಮ್ ನಡೀತಾ ಇದೆ. ಇವತ್ತು ಬಂದಿರೋರು ನಾಳೆ ಬರ್ದೇ ಇದ್ರು, ನಾಳೆ ಬೆಳಿಗ್ಗೆ ಇನ್ನ 4 ಜನ ಬರ್ತಾರೆ, ನಾಳೆ ಸಂಜೆ ಕಾರ್ಯಕ್ರಮ ಇದೆ ಅಲ್ಲಿಗೆ ಬರ್ತಾರೆ, ಬರ್ತಾನೆ ಇರ್ತಾರೆ, ಸಬ್ಸ್ಕ್ರೈಬ್ ಆಗ್ತಾನೆ ಇರ್ತಾರೆ. ಮಿಸ್ ಆದರೆ ನಿಮಗೆ ಮಾತ್ರ ಅವಕಾಶ ಮಿಸ್ ಆಗುತ್ತೆ. ಬಟ್ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರು ದಿನಕ್ಕೆ 4 ಜನ ಅಂತ ಇನ್ವೈಟ್ ಮಾಡಿದ್ರು 40 400 1,000 ಬೇಕಾದಷ್ಟಾಗುತ್ತೆ. ಹಾಗಾಗಿ ನಿಮಗೆ ಅವಕಾಶ ಬೇಕು ಅಂತಂದ್ರೆ ಅವ್ರನ್ನ ಫೋನ್ ನಲ್ಲಿ ಇಲ್ಲೇ ಕಾಲ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಅವ್ರು ಮಾಡ್ತಾರೆ ಅಂತ ನೀವು ಕೂತ್ಕೊಂಡ್ರೆ ಅವ್ರು ಬೇಕಾದಷ್ಟು ಜನ ಇದ್ದಾರೆ, 1,000 ಜನ ಇದ್ದಾರೆ, ಅವ್ರು ಮಾಡಿಸ್ಕೊ ಹೋಗ್ತಾನೆ ಇದ್ದಾರೆ. ಯಾಕೆಂದ್ರೆ ಆಲ್ರೆಡಿ ಕರ್ನಾಟಕದಲ್ಲಿ 1,000 ಜನಗಳ ನಡುವೆ DMW ಮಾತು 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 ಮನೆ ಮಾತಾಗಿ ಹೋಗ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ನಿಮ್ಗೆ ಇಷ್ಟೆಲ್ಲ ಹೇಳದ್ಮೇಲೆ ಒಂದು ಪ್ರಶ್ನೆ ಕಾಡ್ತಾ ಇದೆ ಸರ್, ಯಾರಾದ್ರೂ ಇಲ್ಲಿ ತನಕ ಕಳೆದ 2 ಇನ್ಕಮ್ ಮಾಡಿದಾರ, ಪ್ರೂಫ್ ಇದೆಯಾ, ನೋಡ್ಬೋದಲ್ಲ ಬೇಕು, ಅಥವಾ ಅವ್ರನ್ನ ಮಾತಾಡಿಸ್ಬೇಕು ಅನ್ನೋ ನಿಮ್ಮ ಮನಸ್ಸಲ್ಲಿ ಇದ್ರೆ ಈ ಕಾರ್ಯಕ್ರಮದಲ್ಲಿ ಇದಾರೆ, ಯಾರು ಬೇಕಾದ್ರೂ ಏನ್ ಬೇಕಾದ್ರೂ
ಕೇಳಬಹುದು ಅವಕಾಶ ಇದೆ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಆಲ್ರೆಡಿ ಒಂದು ಬಿಸ್ನೆಸ್ ನ ತಗೊಂಡು ಇವತ್ತು ಇನ್ಕಮ್ ನ ಮಾಡಿರತಕ್ಕಂತ ಹಲವಾರು ವ್ಯಕ್ತಿಗಳನ್ನ ನಿಮಗೆ ಇವತ್ತು ಪರಿಚಯ ಮಾಡಿಸ್ತೀನಿ ಅದೇ ತರಹ ಅವರನ್ನ ಮಾತಾಡಿಸಿ ಅವರ ಅನುಭವವನ್ನು ಕೇಳಿ ನಂತರ ಈ ಕಾರ್ಯಕ್ರಮದಿಂದ ನೀವು ಹೊರಡಬಹುದು ಇದು ಕೇವಲ ಇನ್ನು ಎರಡು ಮೂರು ನಿಮಿಷ ಮಾತ್ರ ಕಾರ್ಯಕ್ರಮದಲ್ಲಿ ನಡೆಯುತ್ತೆ ಅದಾದ ನಂತರ ನಿಮ್ಮ ಪ್ರಶ್ನೆಗಳು ಏನಾದರೂ ಕೂಡ ಕೇಳಿ ತಿಳ್ಕೊಂಡು ಸಬ್ಸ್ಕ್ರೈಬ್ ಆಗೋದಾದ್ರೆ ಈ ಕಾರ್ಯಕ್ರಮ ಆದ ನಂತರ ಅವರು ನಿಮ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ಹಾಗಾಗಿ ಈ ಕಂಪನಿಯ ಮಾರ್ಕೆಟಿಂಗ್ ಹೆಡ್ ಆದಂತಹ ವಸಂತ್ ಕುಮಾರ್ ಅವರು ಈ ಕಾರ್ಯಕ್ರಮದಿದ್ದಾರೆ ಅವರು ಈಗ ಇದರ ಬಗ್ಗೆ ಅದ್ಭುತವಾದ ರೀತಿಯಲ್ಲಿ ಮುಂದೆ ಜನವರಿಯಲ್ಲಿ ಆಗುವಂತಹ ಪ್ರತಿಯೊಂದು ವಿಷಯವನ್ನ ಅದ್ಭುತವಾದ ರೀತಿಯಲ್ಲಿ ಅವರಿಗೆ ನಿಮ್ಗೆ ಹೇಳ್ತಾರೆ ಏನೇ ಪ್ರಶ್ನೆ ಇದ್ದರೂ ಕೂಡ ಕಂಪನಿಯ ಮಾರ್ಕೆಟಿಂಗ್ ಹೆಡ್ ಆದಂತಹ ವಸಂತ್ ಕುಮಾರ್ ಅವರು ಈ ಕಾರ್ಯಕ್ರಮ ಇದ್ದಾರೆ ಅವ್ರನ್ನೂ ಕೂಡ ಮಾತಾಡಿಸಿ ನಿಮ್ಮ ಡೌಟ್ಸ್ ನ ಕ್ಲಿಯರ್ ಮಾಡಿಕೊಂಡು ನಂತರ ಈ ಕಾರ್ಯಕ್ರಮದಿಂದ ಹೊರಡಬಹುದು ಅಂತ ಹೇಳ್ತಾ ಈ ಒಂದು ವೇದಿಕೆಗೆ ನಮ್ಮ ವಸಂತ್ ಕುಮಾರ್ ಅವರನ್ನ ಈ ಕಾರ್ಯಕ್ರಮದಲ್ಲಿ ಇನ್ವೈಟ್ ಮಾಡ್ತಾ ಇದ್ದೀನಿ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಲೋಹಿತ್ ಸರ್, ಒಂದು ಎಕ್ಸಲೆಂಟ್ ಆಗಿ ಪ್ರೆಸೆಂಟೇಷನ್ ಕೊಟ್ಟಂತ ಲೋಹಿತ್ ಸರ್ ಎಲ್ಲರ ಪರವಾಗಿ ಒಂದು ಜೋರು ಚಪ್ಪಾಳ ಮುಖಾಂತರ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡೋಣ. ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್, ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್ ಸರ್. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸರ್. ಸೊ ಆಲ್ಮೋಸ್ಟ್ ಒಂದು ಎಕ್ಸಲೆಂಟ್, ಯಾಕಂತ ಹೇಳಿದ್ರೆ ಸೊ ಒಂದು ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ಇರ್ತಕ್ಕಂತ ಒಂದು ಸ್ಲೈಡ್ ಏನು ಕೇಳಿಸ್ಕೊತಾ ಇದ್ದೀವಿ ಎಲ್ಲರೂ ಕೂಡ. ಸೊ ಪ್ರತಿಯೊಬ್ಬರೂ ಕೂಡ ರೀಚ್ ಆಗೋ ತರ ಒಂದು ಪ್ರೆಸೆಂಟೇಷನ್ ಕೇಳಿಸ್ಕೊಂಡಿದೀವಿ ಯಾಕಂತ ಹೇಳಿದ್ರೆ, ಸೊ ಯಾಕಂದ್ರೆ ನಾವು ಆಲ್ಮೋಸ್ಟ್ ಏನ್ ಮಾಡ್ತೀವಿ ಅಂದ್ರೆ ಥಿಯರಿ ಅಂಡ್ ಪ್ರಾಕ್ಟಿಕಲ್ ಎರಡೂ ಕೂಡ ಇಂಪಾರ್ಟೆಂಟ್. ಸೊ ಆಲ್ಮೋಸ್ಟ್ ನಾವೆಲ್ಲ ನೋಡಿದೀವಿ ಪ್ರಾಕ್ಟಿಕಲ್ ಆಗಿ ಯಾರ ಮಾಡಿದಾರ, ಸೊ ಯಾರೆಲ್ಲ ಇನ್ಕಮ್ ನ ತಗೋತಾ ಇದಾರೆ ಅನ್ನೋದ್ರ ಬಗ್ಗೆ ನಾವು ಮಾತಾಡಿಸ್ತಾ ಹೋಗೋಣ ಈಗ ಸ್ಟೆಪ್ ಬೈ ಸ್ಟೆಪ್. ಸೊ ಅದಾಗಿ ಸೊ ಮೊದಲಾಗಿ ನಾನು ಮಾತಾಡಿಸ್ತೀನಿ ತುಂಬಾ ಜನ, ಯಾಕಂದ್ರೆ ಈ ಒಂದು ಪ್ರಾಜೆಕ್ಟ್ ನ ನೀವು ಯಾವ ತರ ಇವತ್ತು ಈ ಒಂದು ಪ್ರೆಸೆಂಟೇಶನ್ ಕೇಳಿದ್ರಿ ಅದೇ ತರ ಸೊ ಇನ್ನು ತುಂಬಾ ಜನ ಇದೇ ತರ ಒಂದು ಪ್ರೆಸೆಂಟೇಶನ್ ನ ಕೇಳಿ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿ ಇವತ್ತು ಎಕ್ಸಲೆಂಟ್ ಆಗಿ ಇನ್ಕಮ್ ನ ತಗೋತಾ ಇದಾರೆ. ಸೊ ಅದರಲ್ಲಿ ಮೊದಲಾಗಿ ನಾನು ಮಾತಾಡಿಸ್ತೀನಿ ನಮ್ಮ ಕುಂದಾಪುರದಿಂದ ನಂದಿನಿ ಹರೀಶ್ ಅವರು ಇದಾರೆ, ಅವ್ರನ್ನ ನಂದಿನಿ ಹರೀಶ್ ಅವರು ಮೇಡಮ್ ಅವರು ಇದಾರೆ, ನಂದಿನಿ ಮೇಡಮ್. ಸೊ ಅವ್ರನ್ನ ಮಾತಾಡ್ಸೋಣ, ಅವರ ಒಂದು ಎಕ್ಸ್ಪೀರಿಯನ್ಸ್ ಏನು, ಯಾಕಂದ್ರೆ ಅವರು ಕೂಡ ಅಷ್ಟೇ ಈಗ ಮೊನ್ನೆ ಅಷ್ಟೇ ಈಗ ಒಂದು 2 weeks ಆಯ್ತು ಮೇ ಬಿ ಹಾರ್ಡ್ಲಿ ಅವರು ಸ್ಟಾರ್ಟ್ ಮಾಡಿ. ಸೊ ಈ ಒಂದು ಪ್ರಾಜೆಕ್ಟ್ ನ ಮುಖಾಂತರ ಒಂದು ಒಳ್ಳೆ ಇನ್ಕಮ್ ನ ತಗೋತಾ ಇದಾರೆ. ನಂದಿನಿ ಮೇಡಮ್ ಅವ್ರನ್ನ ಮಾತಾಡ್ಸೋಣ ಫ್ರಮ್ ಕುಂದಾಪುರ. ನಂದಿನಿ ಮೇಡಮ್ ನಮಸ್ಕಾರ ಮೇಡಮ್. ಹಲೋ ನಂದಿನಿ ಮೇಡಮ್ ಫ್ರಮ್ ಕುಂದಾಪುರ. ಓಕೆ, ನೋ ಪ್ರಾಬ್ಲಮ್, ತೊಂದ್ರೆ ಇಲ್ಲ. ಸೊ ಮತ್ತೆ ನಾನು ಅವ್ರನ್ನ ಮಾತಾಡಿಸ್ತೀನಿ. ಮತ್ತೊಬ್ಬ ಗ್ರೇಟ್ ಲೀಡರ್ ಇದಾರೆ, ಅದೇ ತರ ಈ ಒಂದು ಬಿಸ್ನೆಸ್ ಅಲ್ಲಿ ಒಂದು ಎಕ್ಸಲೆಂಟ್ ಆಗಿ ಇನ್ಕಮ್ ನ ತಗೊಂಡು ಅವ್ರದೇ ಆದ ಒಂದು ಟೀಮ್ ಅಲ್ಲಿ. ಸೊ ಪ್ರತಿಯೊಬ್ಬರಿಗೂ ಬಂದಂತ ವ್ಯಕ್ತಿಗೆ ಪ್ರತಿಯೊಬ್ಬರು ಕೂಡ ಇನ್ಕಮ್ ನ ಕೊಡ್ತಾ ಇರ್ತಕ್ಕಂತ ಮಂಗಳೂರಿಂದ ಟಾಪ್ ಲೀಡರ್ಸ್ ಇದಾರೆ. ಸೊ ಅವ್ರದೇ ಒಂದು ಟೀಮ್ ತುಂಬಾ ಎಫರ್ಟ್ ಹಾಕಿ ಅವರ ಒಂದು ಟೀಮ್ ನ ಕಟ್ಟಿಕೊಂಡು ಸೀರಿಂಗ್ ಹಚ್ಚುವರು. ಏನಿದೆ ಒಂದು ದಿನದ 3,000 ರೂಪಾಯಿ ಇನ್ಕಮ್ ನ ರೀಚ್ ಆಗಿರ್ತಕ್ಕಂತ ಗ್ರೇಟ್ ಲೀಡರ್ ಮಿಸ್ಟರ್ ಸಂತೋಷ್ ಅವರ ಮಂಗಳೂರಿಂದ ಅವರ ಒಂದು ಎಕ್ಸ್ಪೀರಿಯನ್ಸ್ ನ ಕೇಳೋಣ. ಈ ಒಂದು ಪ್ರಾಜೆಕ್ಟ್ ನ ಮುಖಾಂತರ ಯಾವ ರೀತಿ ಒಂದು ಬಿಸ್ನೆಸ್ ಮಾಡ್ತಾರೆ, ಎಷ್ಟು ಇನ್ಕಮ್ ತಗೊಂಡಿದ್ದಾರೆ, ಎಷ್ಟು ದಿನದಿಂದ ಮಾಡ್ತಾ ಇದಾರೆ. ಸೊ ಸಂತೋಷ್ ಸರ್ ಕಡೆಯಿಂದ ಒಂದು ಎಕ್ಸ್ಪೀರಿಯನ್ಸ್ ಏನ ಮಾಡ್ಕೋಬೇಕು ಅಂತೇಳಿ ಸಂತೋಷ್ ಸರ್ನ ಇನ್ವೈಟ್ ಮಾಡ್ತಾ ಇದೀನಿ. ಸಂತೋಷ್ ಸರ್ ನಮಸ್ಕಾರ, ನಿಮ್ಗೆ ಮೀಟಿಂಗ್ಗೆ ಹಾಗೂ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೋಬೇಕು ಅಂತ ಕೇಳ್ಕೊತಾ ಇದೀನಿ ಸಂತೋಷ್ ಸರ್. ಸರ್ ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ವಸಂತ್ ಸರ್, ಥ್ಯಾಂಕ್ ಯು ಹಾಗೂ ನಮ್ಮ ಲೋಹಿತ್ ಸರ್ಗೆ ಥ್ಯಾಂಕ್ ಯು, ಹಾಗೆ ನಮ್ಮ ಬೆಂಗಳೂರು ಟಾಪ್ ಲೀಡರ್ ಆದಂತ ದಿಲೀಪ್ ಸರ್ಗೆ ಥ್ಯಾಂಕ್ ಯು, ಹಾಗೆ ಇವತ್ತು ಬಂದಿರುವಂತ ನಮ್ಮ DFW ಎಲ್ಲ ಫ್ಯಾಮಿಲಿ ಸಬ್ಸ್ಕ್ರೈಬರ್ ಗೆ ನಮ್ಮ ಈ DFW ಪ್ರೋಗ್ರಾಮ್ಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಉತ್ತಮ ವಂಡರ್ಫುಲ್ ರಾಕೆಟ್ ವೇಗದಲ್ಲಿ ಹೋಗುತ್ತಿರುವ ನಮ್ಮ DFW ಆಲ್ ಓವರ್ ಕರ್ನಾಟಕ, ಆಲ್ ಓವರ್ ಇಂಡಿಯಾ, ಆಲ್ ಓವರ್ ವರ್ಲ್ಡ್ ಗೆ ಆದಷ್ಟು ಬೇಗ ರೀಚ್ ಆಗ್ಬೇಕೆ ಅದು ಎರಡು ಮಾತಿಲ್ಲ. ಯಾಕಂದ್ರೆ ನಾವೆಲ್ಲ ತುಂಬಾ ಸರವೇಗದಿಂದ ಕೆಲಸ ಮಾಡ್ತಿದ್ದೇವೆ, ಹಾಗೆ ಬಂದವರು ನಮ್ಮ ಟೀಮ್ನಲ್ಲಿ ಎಲ್ಲರೂ 3,000, 6,000, 12,000 ಪರ್ ವೀಕ್ ಅಲ್ಲಿ ಇನ್ಕಮ್ ತಗೊಂಡಿದ್ದಾರೆ. ಇನ್ನು ಬರುವಂತ ಹೊಸ ವರ್ಷದಲ್ಲಿ ಪ್ರತಿಯೊಬ್ಬರು ಡೀಲಿಂಗ್ ಮಾಡ್ತಿದ್ದಾರೆ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಆಗಿರುವ 100% ಮಾಡಿ ಮಾಡ್ತಾರೆ. ನಾನು ಸಹ ನಮ್ಮ ಬಂದವರಿಗೆಲ್ಲರಿಗೂ ಸಪೋರ್ಟ್ ಮಾಡುತ್ತಾ ಅವರಿಗೆ ಇನ್ಕಮ್ ಬರಬೇಕು, ಅವರಿಗೆ ಇನ್ಕಮ್ ಬಂದ್ರೆ ಆಟೋಮೆಟಿಕ್ ಆಗಿ ನನಗೆ ಇನ್ಕಮ್ ಬರ್ತದೆ. ಆಗಿರುವಾಗ ನಾನು ಒಬ್ಬನೇ ಹೇಳುವುದಲ್ಲ, ನನ್ನೊಟ್ಟಿಗೆ ಯಾರು ಬರ್ತಾರೆ, ಯಾರು ಕೈ ಜೋಡಿಸ್ತಾರೆ, ಅವರೆಲ್ಲ ಇದರಲ್ಲಿ ದೊಡ್ಡ ರೀತಿಯಲ್ಲಿ ಇನ್ಕಮ್ ಮಾಡ್ಬೋದು. ಏನಿದೆ ಇವತ್ತು ನಾವು ಹೇಳಿದೆವು, ಒಂದು ಐಡಿಯಲ್ಲಿ 90,000, 3 ಐಡಿಯಲ್ಲಿ 270,000 ರೂಪಾಯಿ. 100% ಬರುವ ಹೊಸ ವರ್ಷದಲ್ಲ ಜನವರಿಯಿಂದ ಪ್ರಾರಂಭವಾಗಿ ನಿರಂತರ ಇನ್ಕಮ್ ತಗೊಳ್ಳುವ ಉತ್ತಮ ಒಂದು ಅವಕಾಶ. ಅದು ಸಹ ತುಂಬಾ ಈಸಿ. ಯಾಕಂದ್ರೆ ಇವತ್ತೊಂದು ನಾನು ಮನೆಗೆ ಹೋಗಿದ್ದೇನೆ, ಅಲ್ಲಿ ತುಂಬಾ ಜನಕ್ಕೆ ಜಾಬ್ ಇಲ್ಲ, ಜಾಬ್ ಇದ್ರು ಸರಿಯಾಗಿ ಸಂಬಳ ಸಿಗ್ಲಿಲ್ಲ, ತುಂಬಾ ಕಷ್ಟದಲ್ಲಿದ್ರು. ಇವತ್ತೇ 9 ಜನ ಸಹ ಜಾಯಿನ್ ಆಗಿ 9 ಐಡಿ ಇವತ್ತು ಕ್ಲೋಸಿಂಗ್ ಆಯ್ತು. ತುಂಬಾ ಖುಷಿ ಆಗ್ತದೆ, ಯಾಕಂದ್ರೆ ತುಂಬಾ ಈಸಿ ಇದೆ. ಈಗ ಕೊರೋನಾ ಬರುವುದಕ್ಕೆ ಮುಂಚೆ ಎಲ್ಲರೂ ಬ್ಯುಸಿ ಇದ್ರು, ಎಲ್ಲರಿಗೂ ಹೇಳುವಾಗ ನಾನು ಬ್ಯುಸಿ, ಈಗ ಬರ್ಲಿಕ್ಕೆ ಆಗುದಿಲ್ಲ, ಸಿಗ್ಲಿಕ್ಕೆ ಆಗುದಿಲ್ಲ. ಕೊರೋನಾ ಬಂದ ನಂತರ ಎಲ್ಲರಿಗೂ ಜಾಬ್ ಇಲ್ಲ, ಇಷ್ಟೊಂದು ಜಾಬ್ ಕಲ್ಕೊಂಡಿದ್ದಾರೆ, ಜಾಬ್ ಇದ್ರೂ ಇನ್ಕಮ್ ಇಲ್ಲ, ಫ್ರೀ ಆದ ಜೀವನ ನಡೆಯುತ್ತಲ್ಲ. ಆಗಿರುವಾಗ
ವಂಡರ್ಫುಲ್ ಪ್ಲಾಟ್ಫಾರ್ಮ್ ಉತ್ತಮ ಅವಕಾಶ ಇವತ್ತು ಡಿಎಂಡಬ್ಲ್ಯೂ ಕೊಟ್ಟಿದ್ರೆ ಅದು ದೊಡ್ಡ ಮಾತಿಲ್ಲ ಇವತ್ತು ಯಾವುದೇ ರೀತಿ ಲೈಫ್ ಅಲ್ಲಿ ಕೇವಲ 1000 ರೂಪಾಯಿ ಕೊಟ್ಟು ನಾವು ಜಾಯಿನ್ ಆಗಿ ತಿಂಗಳಿಗೆ 90000 ರೂಪಾಯಿ ಇನ್ಕಮ್ ಕೊಡುವಂತ ಸಂಸ್ಥೆ ಈ ನಮ್ಮ ಭಾರತ ದೇಶದಲ್ಲಿ ಬೇರೆ ಡಿಎಂಡಬ್ಲ್ಯೂ ಬಿಟ್ಟು ಬೇರೆ ಯಾವುದಿಲ್ಲ ಸ್ನೇಹಿತರೆ ತುಂಬಾ ಈಜಿ ಇದೆ ಕೇವಲ ನಾವು ಜಾಯಿನ್ ಆಗಿ ನಮ್ಮ ಇಬ್ಬರು ಫ್ರೆಂಡ್ಸ್ ಅನ್ನು ಈ ಬಿಸಿನೆಸ್ ತಕೊಂಡು ಬಂದ್ರೆ ನಮಗೆ ಪರ್ಮನೆಂಟ್ ಆಗಿ ನಿರಂತರ ಇನ್ಕಮ್ ಕೊಡುವಂತ ಜಗತ್ತಿನ ಭಾರತ ದೇಶದ ಕರ್ನಾಟಕದ ನಮ್ಮ ಎಂಎಯ ಕಂಪನಿ ಆದಂತ ಡಿಎಂಡಬ್ಲ್ಯೂ ಓನ್ಲಿ ಡಿಎಂಡಬ್ಲ್ಯೂ ಓನ್ಲಿ ಅದರಿಂದ ಎಲ್ಲರೂ ಬನ್ನಿ ಈ ಡಿಸೆಂಬರ್ ನೊಳಗೆ ಏನಿದೆ ಸ್ವಲ್ಪ ಸೀರಿಯಸ್ಸಾಗಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡಿ ನಮ್ಮ ಏನು ಇವತ್ತು ಫೈನಾನ್ಸ್ ಪ್ರಾಬ್ಲಮ್ ಇದೆ 100% ಈ ಡಿಎಂಡಬ್ಲ್ಯೂ ಅಲ್ಲಿ ಸದುಗಿಸಬಹುದು ಬರುವಂತಹ ಹೊಸ ವರ್ಷದಲ್ಲಿ ನಮ್ಮ ಅರ್ಷವನ್ನು ಪ್ರತಿ ಒಂದು ಮನೆಯಲ್ಲಿ ನಂದಾದೀಪ ದೀಪ ಡಿಎಂಡಬ್ಲ್ಯೂ ಒಂದ ನಂದಾದೀಪವನ್ನು ಬೆಳಗಿಸೋಣ ಎಲ್ಲರೊಂದು ಇನ್ಕಮ್ ಪಡೆಯೋಣ ಅಂತ ಹೇಳುತ್ತಾ ನನಗೆ ಅವಕಾಶಕ್ಕೆ ತುಂಬಾ ಥ್ಯಾಂಕ್ಸ್ ಹಾಗೂ ಮಂಗಳೂರಿನಲ್ಲಿ 6ನೇ ತಾರೀಕು ಆದಿತ್ಯವಾರ ಬೆಳಿಗ್ಗೆ 10 ಗಂಟೆಗೆ ಲೀಡರ್ಸ್ ಮೋಟಿವೇಶನ್ ಟ್ರೈನಿಂಗ್ ಇಟ್ಟಿದ್ದೇವೆ ಮೀಟಿಂಗ್ ಇಟ್ಟಿದ್ದೇವೆ ಹಾಗೂ ಕಂಪನಿಯಿಂದ ನಮ್ಮ ವಸಂತ್ ಸರ್ ದಿಲೀಪ್ ಸರ್ ಹಾಗೂ ರೋಹಿತ್ ಸರ್ ಬರ್ತಾ ಇದ್ದಾರೆ ಆಗಿರುವಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡೋದಕ್ಕಾಗಿ ನಾನು ಮಂಗಳೂರಿನ ಪರವಾಗಿ ಸಂತೋಷ್ ಮಂಗಳೂರು ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾನೆ ಅದೇ ರೀತಿ 13ನೇ ತಾರೀಕು ಬ್ಯಾಂಗ್ಳೂರ್ ಅಲ್ಲಿ ಸಹ ದೊಡ್ಡ ಒಂದು ಪ್ರೋಗ್ರಾಮ್ ಇಟ್ಟಿದ್ದಾರೆ ಆ ಪ್ರೋಗ್ರಾಮ್ ಸಹ ಎಲ್ಲರೂ ಬರಬಹುದು ಎಲ್ಲರಿಗೆ ವೆಲ್ಕಮ್ ಎಲ್ಲರೂ ಬಂದು ಈ ಒಂದು ಪ್ರೋಗ್ರಾಮಿನ ಅವಕಾಶವನ್ನು ಪಡೆದು ಎಲ್ಲರೂ ಒಂದು ಇನ್ಕಮ್ ಮಾಡುವ ಒಂದು ಅವಕಾಶ ತೆಗೆದುಕೊಳ್ಬೇಕಾಗಿ ಕೇಳಿಕೊಳ್ತಾ ಅವಕಾಶಕ್ಕೆ ಥ್ಯಾಂಕ್ ಯು ಧನ್ಯವಾದ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸಂತೋಷ್ ಸರ್ ಥ್ಯಾಂಕ್ ಯು ವೆರಿ ಮಚ್ ನಿಮ್ಮೊಂದು ಎಕ್ಸ್ಪೀರಿಯನ್ಸ್ ಹೇರು ಅದೇ ತರ ಯಾಕಂದ್ರೆ ನಾವು ಕೇಳಿಸ್ಕೋ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಅದೇ ತರ ಸೊ ಹೇಗಂತ ಹೇಳಿದ್ರೆ ಸೊ ಕಂಪನಿ ಹೇಳ್ತಾ ಇದೆ ಜಸ್ಟ್ ರುಪೀ 1000 ರುಪೀಸ್ ಕೊಟ್ಟು ಓಲ್ಡ್ 1 ವರ್ಷ ಪ್ರೇಮ್ ಕಂಟೆಂಟ್ ಅಂದ್ರೆ ಪ್ರೇಮ್ ಕಂಟೆಂಟ್ ಅನ್ನ ನೋಡಕ್ಕೆ ನೀವು ಆಲ್ಮೋಸ್ಟ್ 1000 ರುಪೀಸ್ ಕೊಟ್ಟು ಕಂಪ್ಲೀಟ್ ಸಬ್ಸ್ಕ್ರೈಬ್ ಆಗೋ ಮುಖಾಂತರ ನೀವು ಈ ಒಂದು ಪ್ರಾಜೆಕ್ಟ್ ನ ಸ್ಟಾರ್ಟ್ ಮಾಡ್ತೀರಾ ಸೊ ಕಂಪ್ಲೀಟ್ ಇಬ್ಬರನ್ನ ಸಬ್ಸ್ಕ್ರೈಬ್ ಯಾಕಂತ ಹೇಳಿದ್ರೆ ರೆಫರಲ್ ಅಂತ ಬಂದಾಗ ನಾವು ನೋಡ್ತಾ ಇರ್ತೀವಿ ಈ ಪ್ರಾಜೆಕ್ಟ್ ನ ಹೇಳಿದ್ರೆ ಸಾಕು ಎಷ್ಟೋ ಜನ ಥಿಂಕ್ ಮಾಡ್ತಾರೆ ಇದು ಚೈನ್ ಲಿಂಕು ಚೈನು ಹಿಡಿಬೇಕು ಜನ ಹಿಡಿಬೇಕು ನಥಿಂಗ್ ಸರ್ ಇಟ್ಸ್ ಅ ಪ್ಯೂರ್ ರೆಫರಲ್ ರೆಫರಲ್ ಅಂಡ್ ಟೀಮ್ ರೆಫರಲ್ ಅಂದ್ರೆ ಇದುವರೆಗೂ ಕೂಡ ಟೀಮ್ ರೆಫರಲ್ ಇಂದ ಯಾರು ಕೂಡಲ್ಲ ಈಗ ಎಕ್ಸಾಂಪಲ್ ನಮಗೆ ಫೋನ್ ಪೇ ಕೇಳಿದೀವಿ ಗೂಗಲ್ ಪೇ ಕೇಳಿದೀವಿ ಪೇಟಿಎಂ ಕೇಳಿದೀವಿ ನೋಡ್ತಾ ಇರ್ಬೋದು ನೀವು ನಾನ್ ಲಿಂಕ್ ನ ಡೌನ್ಲೋಡ್ ಮಾಡ್ಕೊಂಡು ಇಮಿಡಿಯೇಟ್ ಆಗಿ ನನ್ನ ಫೋನ್ ಪೇ ಲಿಂಕ್ ನ ಕಳ್ಸೋದ್ರೆ ಸಾಕು ನನಗೆ 100 ರೂಪಾಯಿ ಕೊಡ್ತಾರೆ ಯಾಕೆ ರೆಫರಲ್ ಕರೆಕ್ಟ್ ಅಲ್ಲ ಸೊ ನಾನು ಫಾರ್ ಎಕ್ಸಾಂಪಲ್ ಒಬ್ಬರನ್ನ ಕಳ್ಸಿಕೊಟ್ಟೆ ಅವ್ರನ್ನ ರೆಫರಲ್ ಮಾಡಿದ್ದಕ್ಕೆ ನನಗೆ 100 ರೂಪಾಯಿ ಬಂತು ಬಟ್ ಆದ್ರೆ ಅವ್ರ ಕಡೆಯಿಂದ ಲಿಂಕು ಶೇರ್ ಆಗಿದ್ದಕ್ಕೆ ಅವ್ರ ಕಡೆಯಿಂದ ಮತ್ತೆ ಆಪ್ ನ ಡೌನ್ಲೋಡ್ ಮಾಡಿಕ್ಕೆ ಏನಾದ್ರು ಇನ್ಕಮ್ ಬರುತ್ತಾ ಇಲ್ಲ ಆದ್ರೆ ಟೀಮ್ ಏನ್ ಹೇಳ್ತಾ ಇದೆ ಡಿಎಂಡಬ್ಲ್ಯೂ ಏನ್ ಹೇಳ್ತಾ ಇದೆ ಒಂದು ಡೈರೆಕ್ಟ್ ರೆಫರಲ್ ಇನ್ನೊಂದು ಟೀಮ್ ರೆಫರಲ್ ಆ ಒಬ್ರು ಕಡೆಯಿಂದ ಅಲ್ಲ ನೀವು ಇಬ್ರನ್ನ ಸಬ್ಸ್ಕ್ರೈಬ್ ಮಾಡಿಸಿ ಸಾಕು ಅವ್ರಿಬ್ರು ಕಡೆಯಿಂದ ಎಷ್ಟೇ ಸಬ್ಸ್ಕ್ರೈಬರ್ ಬಂದ್ರು ಕೂಡ ನಿಮ್ಗೆ ಪೇರ್ಗೆ 300 ರೂಪಾಯಿ ಪೇರ್ಗೆ 300 ರೂಪಾಯಿ ರೆಗ್ಯುಲರ್ ಅಕೌಂಟ್ ಆಗ್ತಾ ಇರುತ್ತೆ ದಟ್ ಈಸ್ ದ ಬ್ಯೂಟಿ ಆಫ್ ದ ಕಾನ್ಸೆಪ್ಟ್ ಅಂತ ಹೇಳಕ್ಕೆ ಇಷ್ಟ ತುಂಬಾ ಖುಷಿ ಆಗುತ್ತೆ ಸೊ ಹಾಗಾಗಿ ಮತ್ತೊಬ್ಬ ಗ್ರೇಟ್ ಲೀಡರ್ ಇದ್ದಾರೆ ಯಾಕಂದ್ರೆ ತುಂಬಾ ಖುಷಿ ಆಗುತ್ತೆ ಅವ್ರನ್ನ ಇನ್ವೈಟ್ ಮಾಡ್ಲಿಕ್ಕೆ ಈ ಒಂದು ಪ್ರಾಜೆಕ್ಟ್ ನ ಮುಖಾಂತರ ಸಕ್ಸಸ್ಫುಲ್ ಆಗಿ ಈ ಒಂದು ಪ್ರಾಜೆಕ್ಟ್ ನ ಮುಖಾಂತರ ಸಕ್ಸಸ್ಫುಲ್ ಆಗಿ ಅವ್ರದೇ ಆಗಿರ್ತಕ್ಕಂಥ ಒಂದು ಟೀಮ್ನ ಬಿಲ್ಡ್ ಮಾಡಿಕೊಂಡು ಎಕ್ಸಲೆಂಟ್ ಆಗಿ ಸೊ ಹಾರ್ಡ್ ವರ್ಕ್ ನ ಮಾಡಿ ಒಳ್ಳೆ ಇನ್ಕಮ್ ನ ತಗೋತಾ ಯಾರಿಗೂ ಕೂಡ ನಾವು ಕಮ್ಮಿ ಇಲ್ಲ ಅಂತೇಳಿ ಅವರು ಕೂಡ ಅಚೀವ್ಮೆಂಟ್ ನ ಕಾನ್ಸಂಟ್ರೇಷನ್ ಮಾಡ್ತಾ ಲೇಡೀಸ್ ಅಲ್ಲೇ ಫಸ್ಟ್ ಸೀಲಿಂಗ್ ಅಚೀವರ್ ನ ಕಂಪ್ಲೀಟ್ ಮಾಡಿ ಹಿಟ್ ಅಚೀವರ್ ಆಗಿ ಸೂಪರ್ ಹಿಟ್ ಅಚೀವರ್ ಆಗ್ಲಿಕ್ಕೆ ಹುಟ್ಟಿರ್ತಕ್ಕಂಥ ಗ್ರೇಟೆಸ್ಟ್ ಲೀಡರ್ ಮತ್ತೊಬ್ಬ ಲೀಡರ್ ಇದ್ದಾರೆ ಮಿಸ್ ಭಾರ್ಗವಿ ಮಿಸಸ್ ಭಾರ್ಗವಿ ಮೇಡಮ್ ಅವರು ಇದ್ದಾರೆ ಅವರ ಒಂದು ಎಕ್ಸ್ಪೀರಿಯನ್ಸ್ ಹೇಳಿ ನಾ ಕೇಳೋಣ ಈ ಒಂದು ಪ್ರಾಜೆಕ್ಟ್ ನ ಮುಖಾಂತರ ಯಾವ ರೀತಿ ರನ್ ಮಾಡ್ತಾ ಇದಾರೆ ಅಂತೇಳಿ ಭಾರ್ಗವಿ ಮೇಡಮ್ ನ ಇನ್ವೈಟ್ ಮಾಡ್ತಾ ಇದೀನಿ ಅವರು ಕೇಳ್ಕೋಬೇಕು ಅಂತ ಭಾರ್ಗವಿ ಮೇಡಮ್ ನಮಸ್ಕಾರ ಮೇಡಮ್ ಎಸ್ ಭಾರ್ಗವಿ ಮೇಡಮ್ ಹಲೋ ಓಕೆ ನೋ ಪ್ರಾಬ್ಲಮ್ ಸಮ್ ಟೆಕ್ನಿಕಲ್ ಇಶ್ಯೂ ಸೊ ಅದೇ ತರ ಮತ್ತೊಬ್ಬ ಗ್ರೇಟ್ ಲೀಡರ್ ಇದ್ದಾರೆ ಯಾಕಂದ್ರೆ ಈ ಒಂದು ಬಿಸ್ನೆಸ್ ಅಲ್ಲಿ ಒಂದು ಟಾಪ್ ಪೊಸಿಷನ್ ಹೋಗಿರ್ತಕ್ಕಂತ ಸೊ ಫಸ್ಟ್ ಹಿಟ್ ಅಚೀವರ್ ಸೂಪರ್ ಹಿಟ್ ಅಚೀವರ್ ಆಗಿ ನೆಕ್ಸ್ಟ್ ಸೊ ಏನು ಡೆಸಿಗ್ನೇಷನ್ ಇದೆ ಸೊ ಆ ಡೆಸಿಗ್ನೇಷನ್ 100 ಪೇರ್ ಕಂಪ್ಲೀಟ್ ಮಾಡಿ ಅವ್ರದ ಒಂದು ಟೀಮ್ ನ ಸ್ಟ್ರೆಂತ್ ಇಟ್ಕೊಂಡು ಸೊ ಜೊತೆಗೆ ಎಲ್ಲ ಒಂದು ಸಬ್ಸ್ಕ್ರೈಬರ್ ಜೊತೆಗೆ ಸೊ ಒಂದು ಟೀಮ್ ನ ಬಿಲ್ಡ್ ಮಾಡ್ತಾ ಎವ್ರಿ ಡೇ ಸೀಲಿಂಗ್ ಲಿಮಿಟ್ ನ ರೀಚ್ ಆಗಿರ್ತಕ್ಕಂತ ಸೊ ಒಬ್ಬ ಗ್ರೇಟೆಸ್ಟ್ ಲೀಡರ್ ಇದ್ರೆ ದಿಲೀಪ್ ಸರ್ ಅವರ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಕೇಳೋಣ ಈ ಒಂದು ಪ್ರಾಜೆಕ್ಟ್ ನ ಮುಖಾಂತರ ಸೊ ಎಷ್ಟು ಇನ್ಕಮ್ ಮಾಡಿದರೆ ಏನ್ ಕೆಲಸ ಮಾಡ್ತಾರೆ ಅವರ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಕೇಳ್ಕೋಬೇಕು ಅಂತ ಹೇಳಿ ದಿಲೀಪ್ ಅವ್ರನ್ನ ಇನ್ವೈಟ್ ಮಾಡ್ತಾ ಇದೀನಿ ಸರ್ ಥ್ಯಾಂಕ್ ಯು ಸರ್ ನಾನು ದಿಲೀಪ್ ಮಾತಾಡ್ತಾ ಇದ್ದೀನಿ ಬೆಂಗಳೂರಿಂದ ಥ್ಯಾಂಕ್ ಯು ಸರ್ ನಾನು KSRTC ನಲ್ಲಿ ವರ್ಕ್ ಮಾಡಿಕೊಂಡು ಈ ಒಂದು ಪ್ರಾಜೆಕ್ಟ್ ನ ಮಾಡ್ತೀನಿ ಮೊದಲನೇದಾಗಿ ಈ ಒಂದು ವಂಡರ್ಫುಲ್ ಆಪರ್ಚುನಿಟಿ ಕೊಟ್ಟಂತ ವಸಂತ್ ಸರ್ ಗೆ ನಾನು ಥ್ಯಾಂಕ್ಸ್ ಹೇಳ್ತೇನೆ ಸರ್ ನಿಮಗೂ ಕೂಡ ಹಾಗೆ
ಅದೇ ರೀತಿ ಒಂದು ಎಲ್ಲರಿಗೂ ಒಂದು ಮನ ಮುಟ್ಟುವ ರೀತಿ ಪ್ಲಾನ್ ಪ್ರೆಸೆಂಟೇಷನ್ ಮಾಡಿದಂತಹ ಗ್ರೇಟ್ ಲೀಡರ್ ನಮ್ಮ ಲೋಹಿತ್ ಸರ್ಗೂ ಕೂಡ ನಾನು ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು ಲೋಹಿತ್ ಜಿ. ಹಾಗೆ ನಾನು ಈ ಒಂದು ಕಾನ್ಸೆಪ್ಟ್ ನ ಸ್ಟಾರ್ಟ್ ಮಾಡಿ 2.5 months ಆಯ್ತು ಸರ್. ಯಾಕೆಂದ್ರೆ ಇಲ್ಲಿ ಯಾವುದೇ ರೀತಿ ಪ್ರಾಡಕ್ಟ್ ಬೈ ಮಾಡಬೇಕಾಗ್ಲಿ ಸೇಲ್ ಮಾಡಬೇಕಾಗ್ಲಿ ಟಾರ್ಗೆಟ್ ಯಾವುದೂ ಇಲ್ಲ. ಇಲ್ಲಿ ಈ ಮಾರ್ಕೆಟಿಂಗ್ ಡಿಜಿಟಲ್ ಮಾರ್ಕೆಟಿಂಗ್ ಮನೇಲೆ ಕುಂತ್ಕೊಂಡು ಒಂದು ಆಂಡ್ರಾಯ್ಡ್ ಫೋನ್ ಇದ್ರೆ ಸಾಕು, ನಾವು ಪರ್ ಡೇ 3000 ಇನ್ಕಮ್ ಕೂಡ ತಗೋಬಹುದು. ಯಾಕೆಂದ್ರೆ ನಾನು ಕೂಡ ತಗೋತಾ ಇದ್ದೀನಿ, ನಾನು ಕೂಡ KSRTC ನಲ್ಲಿ ವರ್ಕ್ ಮಾಡ್ಕೊಂಡು ಪರ್ ಡೇ 1 hour ಇದು ಈ ಒಂದು ಕಾನ್ಸೆಪ್ಟ್ ಗೆ ನಾನು ಕೊಡ್ತಾ, ನಾನು ಇದುವರೆಗೂ ಕೂಡ 85,000 ಇನ್ಕಮ್ ನ ತಗೊಂಡಿದ್ದೀನಿ ಸರ್, ಈ ಒಂದು DMW ಕಂಪನಿ ಕಡೆಯಿಂದ. ಯಾಕೆಂದ್ರೆ ತುಂಬಾ ಖುಷಿ ಆಗುತ್ತೆ ಸರ್. ಇಲ್ಲಿ ನಾನೊಬ್ಬ ಇನ್ಕಮ್ ತಗೊಳ್ಳೋದ್ರ ಜೊತೆಗೆ ಇವತ್ತು ನನ್ನ ಒಂದು ಟೀಮ್ ನಲ್ಲಿ ಎವ್ರಿ ವೀಕ್ 50 members ಇನ್ಕಮ್ ನ ತಗೋತಾ ಇದಾರೆ ಸರ್. ಇದಂತೂ ನನಗೆ ತುಂಬಾ ಖುಷಿ ಆಗುತ್ತೆ ಸರ್. ಯಾಕೆಂದ್ರೆ ಈ ಒಂದು ರೆಫರಿಂಗ್ ಕಾನ್ಸೆಪ್ಟ್ ಅಲ್ಲಿ ನಾನೊಬ್ಬ ಇನ್ಕಮ್ ತಗೊಂಡ್ರೆ ಆಗಲ್ಲ, ನನ್ನ ಟೀಮ್ನವರು ಕೂಡ ಎವ್ರಿ ವೀಕ್ ಇವತ್ತು ಇನ್ಕಮ್ ನ ತಗೋತಾ ಇದಾರೆ. ಯಾಕೆಂದ್ರೆ ನನ್ನ ಒಂದು ಟೀಮ್ ನಲ್ಲಿ ಸೀಲಿಂಗ್ ಅಚೀವರ್ ಇದಾರೆ, ಇಟ್ ಅಚೀವರ್ ಇದಾರೆ, ಸೂಪರ್ ಇಟ್ ಅಚೀವರ್ ಇದಾರೆ. ಎಲ್ರಿಗೂ ಹೇಳೋದಿಷ್ಟೇ, ಒಂದು ವಂಡರ್ಫುಲ್ ಆಪರ್ಚುನಿಟಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಇವತ್ತೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನನ್ಗೆ ಎರಡು ಮಾತಾಡಲು ಅವಕಾಶ ಕೊಟ್ಟ ವಸಂತ್ ಸರ್, ಥ್ಯಾಂಕ್ ಯು ವಸಂತ್ ಸರ್. ಥ್ಯಾಂಕ್ಸ್ ಫಾರ್ DMW ಅಂಡ್ ಥ್ಯಾಂಕ್ಸ್ ಮೈ ಟೀಮ್. ಥ್ಯಾಂಕ್ ಯು ದಿಲೀಪ್ ಸರ್, ನಿಮ್ಮೊಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಂಡಿಕ್ಕೆ ಥ್ಯಾಂಕ್ ಯು ವೆರಿ ಮಚ್. ಹಾಗೂ ಸೊ ಯಾಕೆ ಅಂತ ಹೇಳಿದ್ರೆ, ನಾನು ಸ್ಟಾರ್ಟಿಂಗ್ ಹೇಳ್ತಾ ಇದ್ರು ನಿಮ್ಗೆ ಪ್ರೆಸೆಂಟೇಷನ್ ಹೇಳ್ಬೇಕಾದ್ರೆ, ನಿಮ್ ತರನೇ ಇವತ್ತು ನೀವ್ ಯಾವ ತರ ಈ ಪ್ರೆಸೆಂಟೇಷನ್ ಕೇಳಿದ್ರಿ ಅದೇ ತರ ಇವತ್ತು ಈ ದಿಲೀಪ್ ಅವರು ಕೂತ್ಕೊಂಡು ಪ್ರೆಸೆಂಟೇಷನ್ ಕೇಳಿ ಇವತ್ತು ಒಂದು ವಂಡರ್ಫುಲ್ ಆಗಿ ವಿತಿನ್ ಎ ಮಂತ್ ಅಲ್ಲಿ, ವಿತಿನ್ ಅರೌಂಡ್ ನಿಯರ್ 2.5 months ಅನ್ಕೊಳ್ಳಿ, ನಿಯರ್ಲಿ ಅಬೌಟ್ 3 months 85,000 rupees ಇನ್ಕಮ್ ತಗೊಂಡಿದ್ದಾರೆ ಸರ್. ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿದಷ್ಟು ಸರ್ ಜಸ್ಟ್ ರುಪೀ 3000 rupees 3 ಸಬ್ಸ್ಕ್ರೈಬರ್ ಐಡಿಯಿಂದ. ನೋಡಿ ಇನ್ಕಮ್ ಮಾಡಿರೋದು ಎಷ್ಟು ಸರ್, 85,000. ವಾವ್, ದಟ್ ಈಸ್ ದ ಬ್ಯೂಟಿ ಆಫ್ ದ ಕಾನ್ಸೆಪ್ಟ್ ಸರ್. ಕಾನ್ಸೆಪ್ಟ್ ಹೇಳುತ್ತೆ ಸರ್. ಸೊ ಇಷ್ಟು ದಿನ ನಾವು ನೋಡಿದೀವಿ ಆ ಕೂಡ ದುಡ್ಡು ಕೊಟ್ಟು ನೀವು ಪಿಕ್ಚರ್ ನೋಡಿ ಅಂತ ಅವ್ರು ಹೇಳ್ತಾರೆ, ಬಟ್ ಇವತ್ತು DMW ಹೇಳ್ತಾ ಇದೆ ಸರ್ ನಿಮ್ ಪಾಡು ನೀವು ಪಿಕ್ಚರ್ ನೋಡ್ತಾ ಇದೆ ಸರ್, ದುಡ್ಡನ್ನ ನಾವು ನಿಮಗೆ ಕೊಡ್ತೀವಿ ಅಂತೇಳಿ. ಹೇಗಿದೆ ನೋಡಿ, ಯಾಕೆ ಅಂತ ಹೇಳಿದ್ರೆ ಸೊ ಇವತ್ತಲ್ಲ ನಾಳೆ ಇಷ್ಟು ದಿನ, ಇವತ್ತು ಮುಂಚೆ ನಾವು ಜಿಯೋ ಅಂತ ಕೇಳಿದ್ವಿ, ಜಿಯೋ ಬರೋಕ್ಕಿಂತ ಮುಂಚೆ ಏನಿತ್ತು ಸರ್ ಸ್ಟ್ರಾಟಜಿ, 1 GB ಇಂಟರ್ನೆಟ್ ಹಾಕ್ಸ್ಕೋಬೇಕು ಅಂದ್ರೆ 100 rupees, 150 rupees, 200 rupees. ಎಷ್ಟೋ ಜನ ನೋಡ್ತಾ ಇರ್ಬೋದು 1 GB ಇಂಟರ್ನೆಟ್ ಹಾಕ್ಸ್ಕೋಬೇಕು ಅಂತ ಹೇಳಿದ್ರೆ 200 rupees, 250 rupees ಕೊಟ್ಟಿನ ಅವರು 1 GB ಇಂಟರ್ನೆಟ್ ಹಾಕ್ಸ್ಕೋತಾ ಇದ್ರು. ಬಟ್ ಆದ್ರೆ ಜಿಯೋ ಬಂದ್ಮೇಲೆ ಫ್ರೀ ಇಂಟರ್ನೆಟ್, ಫ್ರೀ ಕಾಲ್. ಸರ್ ನನ್ನ ಹತ್ರ 3 SIM cards ಇತ್ತು, ಆದ್ರೂ ಕೂಡ ಇನ್ನೊಂದು ಸಿಮ್ ಕಾರ್ಡ್ ತಗೊಂಡೆ, ಯಾಕೆ? ಫ್ರೀ ನೋಡಿ. ಸೊ ಜಿಯೋ ಸ್ಟ್ರಾಟಜಿ ಏನಿತ್ತಪ್ಪ ಅಂತ ಹೇಳಿದ್ರೆ ಸರ್, ಸೊ ಎಲ್ರು ತರ ಅವ್ರು ಮಾಡ್ಲಿಲ್ಲ ಯಾಕಂತ ಹೇಳಿದ್ರೆ, ಕಂಪ್ಲೀಟ್ ಆಗಿ ಅವರು ಬಿಟ್ಟಿದ್ದು ಫ್ರೀ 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 ಕಾಲ್, ಫ್ರೀ ಇಂಟರ್ನೆಟ್. ಇಬ್ರ ಹತ್ರ ಇದ್ರು ಕೂಡ ಇನ್ನು ಒಂದು ಸಿಮ್ ಕಾರ್ಡ್ ನ ತಗೊಂಡಿದ್ವಿ ಜಿ, ಯಾಕೆ? ಫ್ರೀ. ಕರೆಕ್ಟ್ ಅಲ್ಲ ಸರ್, ಜಿಯೋ ಸ್ಟ್ರಾಟಜಿ ಹಂಗಿತ್ತು. ಆದ್ರೆ ಇವತ್ತು ಪ್ರತಿಯೊಬ್ರು ಬಾಯ್ಲು ಇವತ್ತು ಜಿಯೋ ಸಿಮ್ ಕಾರ್ಡ್ ಇಲ್ದಲೆ ಇರ್ತಕ್ಕಂಥವ್ರು ಯಾರು ಇಲ್ಲ. ಯಾರ್ಯಾರ ನೋಡಿ, ಎಲ್ರು ಕೂಡ ಜಿಯೋ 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 ಯೂಸ್ ಮಾಡ್ತಾರೆ, ಬಿಕಾಸ್ ಫ್ರೀ. ಆದ್ರೆ ಇನ್ನೊಂದು ದಿನ ಬರುತ್ತೆ ಡಿಯರ್ ಫ್ರೆಂಡ್ಸ್, ಸೊ DMW ಬರುತ್ತೆ ಇವತ್ತು ಎಲ್ರು ಕೂಡ. ಇವತ್ತು DMW ಅಂದ್ರೆ ಏನು ಅಂತ ಯಾರಿಗೂ ಕೂಡ ಗೊತ್ತಿಲ್ಲ, ಆದ್ರೆ ನಾಳೆ ದಿನ ಬರುತ್ತೆ ಪ್ರತಿಯೊಬ್ರು ಮೊಬೈಲಲ್ಲೂ ಕೂಡ DMW ಅಪ್ಲಿಕೇಶನ್, DMW ಆಪ್, DMW ಅಪ್ಲಿಕೇಶನ್. ಪ್ರತಿಯೊಬ್ಬರಲ್ಲೂ ನಿನ್ನ ಮೊಬೈಲಲ್ಲಿ ಇನ್ನೂ ಅಪ್ಲಿಕೇಶನ್ ಇಲ್ವಾ ಅನ್ನೋ ಕೇಳಿದ ಲೆವೆಲ್ಗೆ 100% ಬೆಳೆಯುತ್ತೆ ಅಂತ ಹೇಳ್ತಾ ಈ ಒಂದು ಪ್ರಾಜೆಕ್ಟ್ ನ ಸ್ಟ್ರಾಂಗ್ ಆಗಿ ತಗೊಳ್ಳಿ. ಏನೇ ಒಂದು ಕನ್ಫ್ಯೂಷನ್ ಇದ್ರೂ ಕೂಡ ಕ್ಲಾರಿಟಿ ತಗೊಳ್ಳಿ. ಯಾರು ನಿಮ್ಗೆ ಬರ್ತೀವಿ ಮೇಡಮ್ ಲೈನಲ್ಲಿ ಇದೆ ಸರ್. ಹಲೋ ಸರ್. ಓಕೆ, ಎಸ್ ಎಸ್ ಸರ್, ಹೇಳಿ ಸರ್. ನಮಸ್ಕಾರ ಮೇಡಮ್. ನಮಸ್ತೆ ಸರ್. ನಮಸ್ಕಾರ ಮೇಡಮ್, ನೀವು ಆಗ್ಲೇ ಇನ್ವೈಟ್ ಮಾಡಿದೆ, ನಿಮ್ದು ಆಲ್ಮೋಸ್ಟ್ ಡಿಸ್ಕನೆಕ್ಟ್ ಆಯ್ತು ಅನ್ಕೋತೀನಿ. ಸೊ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಈ, ಥ್ಯಾಂಕ್ ಯು ಮೇಡಮ್, ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಒಂದು ಒಳ್ಳೆ ಡೆಸಿಗ್ನೇಷನ್, ಯಾಕಂದ್ರೆ ನಾನು ಅವಾಗ್ಲೇ ಹೇಳಿದೆ, ಸೊ ಲೇಡೀಸ್ ಅಲ್ಲೇ ಫಸ್ಟ್ ಸೀಲಿಂಗ್ ಅಚೀವರ್, ಫಸ್ಟ್ ಸೂಪರ್ ಹಿಟ್ ಆಗ್ಲಿಕ್ಕೆ ಹೊರಟಿರ್ತಕ್ಕಂತ ಸೊ ಲೇಡಿ ಟೈಗರ್ ಅಂತ ಹೇಳ್ಬೋದು. ಅವ್ರದೇ ಒಂದು ಟೀಮ್ ಅಲ್ಲಿ ಎಫರ್ಟ್ ಹಾಕಿ ಹಾರ್ಡ್ ವರ್ಕ್ ನ ಮಾಡಿ ಒಂದೊಳ್ಳೆ ಲೆವೆಲ್ ಗೆ ಸೊ ಒಂದು ಇನ್ಕಮ್ ನ ತಗೊಳ್ತಾ ಇರ್ತಕ್ಕಂತ ಗ್ರೇಟೆಸ್ಟ್ ಪರ್ಸನಾಲಿಟಿ ಮಿಸ್ಸಸ್ ಭಾರ್ಗವಿ ಮೇಡಮ್ ಇದಾರೆ, ಅವರ ಒಂದು ಸ್ಪೀಚ್ ಕೇಳೋಣ. ಮೇಡಮ್ ನಮಸ್ಕಾರ ನಿಮ್ಗೆ ಈ ಒಂದು ಮೀಟಿಂಗ್ಗೆ. ಸೊ ಅದು ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಥ್ಯಾಂಕ್ ಯು ಸರ್. ಆಕ್ಚುಲಿ ಹೋಮ್ ಮೇಕರ್, ಮನೇಲಿ 2 ಮಕ್ಕಳು ನೋಡ್ಕೊಂಡು ನಮ್ಗೆ ಅರ್ನಿಂಗ್ ಮಾಡೋ ಅಂತ ಒಂದು ಆಪ್ಷನ್ ಸಿಗ್ಬೇಕು ಅಂತ ಹೇಳಿ ಸರ್ಚ್ ಮಾಡ್ತಾ ಇದ್ವಿ. ಅಂತ ಟೈಮ್ ಅಲ್ಲಿ ತುಂಬಾ ನೆಟ್ವರ್ಕ್ ಮಾರ್ಕೆಟಿಂಗ್ ಲೈಕ್ ಪ್ರಾಡಕ್ಟ್ ಸೇಲ್ ಮಾಡೋ ಅಂತದ್ದು ಮೋದಿಕೇರ್ ಇರ್ಬೋದು, ಓರಿಫ್ಲೇಮ್ ಇರ್ಬೋದು, ಮತ್ತೆ ರೀಸೆಲ್ಲಿಂಗ್ ಇರ್ಬೋದು, ಈ ತರದೆಲ್ಲ ಟ್ರೈ ಅಂಡ್ ಎರರ್ ಟೈಪ್ ತರ ಮಾಡ್ತಾ
ಇದು ಒಂದು ಕಾನ್ಸೆಪ್ಟ್ ಎನ್ ಡಿ ಎಂ ಡಬ್ಲ್ಯೂ ಬಗ್ಗೆ ಒಂದು ಎಲ್ಲೋ ಕೇಳ್ದೆ ನಾನು, ನೋಡೋಣ ಜಸ್ಟ್ 1000 ರೂಪಾಯಿ ಅಲ್ವಾ, ಅಕಸ್ಮಾತ್ ಏನಾದ್ರು ನಾನು ಬಿಸ್ನೆಸ್ ಮಾಡಕ್ ಆಗಿಲ್ಲ ಅಂದ್ರು 1 ಇಯರ್ ಫ್ರೀ ಆಗಿ ಫ್ರೀ ಮೂವೀಸ್ ನೋಡ್ಬೋದು, ಒಳ್ಳೊಳ್ಳೆ ಕಂಟೆಂಟ್ ಇದೆ ಅದೆಲ್ಲಾನು ನೋಡ್ಕೊಂಡು ಇರ್ಬೋದಲ್ವಾ ಅಂತ ಹೇಳಿ ಜಸ್ಟ್ ಟ್ರೈ ಮಾಡೋಕೋಸ್ಕರ. ಯಾಕೆಂದ್ರೆ ನಮ್ಗೆ ಅಂತ ಟೈಮಲ್ಲಿ ತುಂಬಾ ಕಾಂಟ್ಯಾಕ್ಟ್ಸ್ ಇರ್ಲಿಲ್ಲ, ಯಾರನ್ನ ರೆಫರ್ ಮಾಡೋದು ಯಾರಿಗೆ ಅನ್ನೋದು, ಯಾಕೆಂದ್ರೆ ನಾನು ಇದು ಹೊಸದು, ಇದ್ರ ಬಗ್ಗೆ ಏನು ನನ್ಗೆ ಗೊತ್ತೇ ಇರ್ಲಿಲ್ಲ. ಅಂತ ಟೈಮಲ್ಲಿ ನಾನು ಜಾಯ್ನ್ ಆದೆ. ನಾನು ಜಾಯ್ನ್ ಆಗಿ ಮೋರ್ ದನ್ ಆಲ್ಮೋಸ್ಟ್ 1 ಮಂತ್ ಕಂಪ್ಲೀಟ್ ಆಗಿದೆ. ಇದುವರೆಗೂ ನಾನು 70,000 ಪ್ಲಸ್ ಅರ್ನ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಲೇಡೀಸ್ ಗೆ ಒಂದು ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳ್ತೀನಿ. ಯಾಕೆಂದ್ರೆ ನಮ್ಗೆ ಯಾವ್ದೇ ಒಂದು ಟಾರ್ಗೆಟ್ಸ್ ಇರೋದಿಲ್ಲ, ಎವ್ರಿ ಮಂತ್ ಸೇಲ್ಸ್ ಮಾಡ್ಲೇಬೇಕು, ಪರ್ಚೇಸ್ ಮಾಡ್ಲೇಬೇಕು, ಆ ತರ ಏನು ಇಲ್ಲ. ಜಸ್ಟ್ 1000 ಏನಿದೆ, ಇಟ್ಸ್ ಲೈಫ್ ಟೈಮ್. ಎಲ್ಲೆಲ್ಲೋ ಒಂದ್ ಸರಿ ಒಂದ್ ಪಾರ್ಲರ್ ಹೋಗಂದ್ರೆ 1000 ರೂಪಾಯಿ ಖಾಲಿ ಆಗ್ಬಿಡುತ್ತೆ. ಅಂತದ್ರಲ್ಲಿ ನಮ್ ಲೈಫ್ ಚೇಂಜ್ ಆಗುವಂತ ಒಂದು ಇವೆಂಟ್ ಗೆ ಸಾಧ್ಯ ಆಗ್ತಾ ಇದೆ ಅಂದ್ರೆ ಇಟ್ಸ್ ಅ ಬೆಸ್ಟ್ ಆಪರ್ಚುನಿಟಿ ಅಂತಾನೆ ಹೇಳ್ತೀನಿ. ಸರ್, ಥ್ಯಾಂಕ್ಸ್ ಫಾರ್ ಪ್ರೊವೈಡಿಂಗ್ ಸಚ್ ಅನ್ ಗ್ರೇಟ್ ಆಪರ್ಚುನಿಟಿ ಅಂಡ್ ಥ್ಯಾಂಕ್ಸ್ ಫಾರ್ ದ ವಂಡರ್ಫುಲ್ ಸಪೋರ್ಟ್ ಸರ್. ಥ್ಯಾಂಕ್ ಯು. ಥ್ಯಾಂಕ್ ಯು ಭಾರ್ಗವ ಮೇಡಮ್, ಥ್ಯಾಂಕ್ ಯು ಸೋ ಮಚ್. ಯಾಕೆಂತ ಹೇಳಿದ್ರೆ ತುಂಬಾ ಖುಷಿ ಆಯ್ತು ಭಾರ್ಗವ ಮೇಡಮ್ ಅವರು ಅವರು ಹೇಳಿ ಸಂತೋಷ್ ಸರ್. ಅದೇ ದಾವಣಗೆರೆಯಿಂದ ಸೃತಿ ಮೇಡಮ್ ಅಂತಾರೆ, ಅವರಿಗೆ ಇನ್ಕಮ್ ಮಾಡಿಕೊಡ್ಬೇಕು ದಾವಣಗೆರೆ. ಸೃತಿ ಮೇಡಮ್, ಎಸ್ ಶ್ರುತಿ ಮೇಡಮ್ ಇದರ ಲೈನ್ ಅಲ್ಲಿ. ಶ್ರುತಿ ಮೇಡಮ್ ನಮಸ್ಕಾರ ಮೇಡಮ್. ಶ್ರುತಿ ಮೇಡಮ್, ಎಸ್ ಶ್ರುತಿ ಮೇಡಮ್ ಫ್ರಮ್ ದಾವಣಗೆರೆ. ಓಕೆ, ನೋ ಪ್ರಾಬ್ಲಮ್ ಸಂತೋಷ್ ಸರ್, ಮತ್ತೆ ನಾವು ಮಾತಾಡ್ಸೋಣ ಮೇಡಮ್ ನ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸರ್. ಸೊ ಎಲ್ಲರೂ ಕೂಡ ನಾನು ಕೇಳ್ಕೊಳ್ಳೋದು ಇಷ್ಟೇ ಸರ್, ಯಾಕಂದ್ರೆ ಸೊ ರಾಬಿನಿ ಅಂತೋನಿ ರಾಬಿನ್ಸ್ ಅವ್ರು ಒಂದು ಮಾತು ಹೇಳ್ತಾರೆ, ಇನ್ ದ ಮೊಮೆಂಟ್ ಆಫ್ ಡಿಸಿಷನ್ ಡೆಸ್ಟಿನಿ ಶೇಪ್ಡ್. ಅಂದ್ರೆ ನಾವು ತೊಗೊಳ್ಬೇಕಂತ ಒಂದೇ ಒಂದು ಡಿಸಿಷನ್. ಅವತ್ತು ದಿಲೀಪ್ ಸರ್ ಎಸ್ ಅಂತ ತಗೊಂಡ್ರು, ಭಾರ್ಗವಿ ಮೇಡಮ್ ಎಸ್ ಅಂತ ತಗೊಂಡ್ರು, ಸಂತೋಷ್ ಸರ್ ಎಸ್ ಅಂತ ತಗೊಂಡ್ರು, ತಗೊಂಡಿದ್ಕೆ ಇವತ್ತು ಇನ್ಕಮ್ ನ ಅರ್ನ್ ಮಾಡ್ತಾ ಇದ್ರು ಪಾರ್ಟ್ ಟೈಮ್ ಅಲ್ಲಿ. ಸೊ ಫ್ರೀ ಇರೋ ಟೈಮ್ ಅಲ್ಲಿ ದಿನಕ್ಕೆ 2 ಅವರ್ ಅವರು ಸ್ಪೆಂಡ್ ಮಾಡ್ತಾ, ಇವತ್ತು 2.5-3 ತಿಂಗಳಲ್ಲಿ 85,000 ರೂಪಾಯಿ ಸರ್ ಮಾಡಕ್ಕಾಯ್ತು. ಅವ್ರು ತಗೊಂಡಂತ ಒಂದೇ ಒಂದು ಡಿಸಿಷನ್, ಎಸ್ ನನಗೋಸ್ಕರ ಇದು ಪ್ರಾಜೆಕ್ಟ್ ಅಂತ. ಸೊ ಹಾಗಾಗಿ ಟೇಕ್ ಎ ರೈಟ್ ಡಿಸಿಷನ್. ಸೊ ರೈಟ್ ಡಿಸಿಷನ್ ತಗೊಳ್ಳಿ. ನಿಮ್ಗೆ ಸಪೋರ್ಟ್ ಮಾಡ್ಲಿಕ್ಕೆ ಎಲ್ಲರೂ ಕೂಡ ಲೀಡರ್ಸ್ ಇದಾರೆ. ಪ್ರತಿ ದಿನ ನೀವು ಮಾಡಬೇಕಾದ ಕೆಲಸ ಇಷ್ಟೇ, ಝೂಮ್ ಮೀಟಿಂಗ್ ಕನೆಕ್ಟ್ ಆಗ್ತಾ ಕನೆಕ್ಟ್ ಆಗ್ತಾ ನೀವು ಎವ್ರಿ ಡೇ 4,400 ಇಂದ ಸ್ಟಾರ್ಟ್ ಆಗುವಂತ ನಿಮ್ಮ ಒಂದು ಜರ್ನಿ ಅಪ್ ಟು ನಿಮ್ಗೆ ಒಂದು ತಿಂಗಳಿಗೆ 2,70,000 ರೂಪೀಸ್ ತಗೊಳ್ತಕ್ಕಂತ ಒಂದು ಪ್ಲಾಟ್ಫಾರ್ಮ್ ನಿಮ್ ಕಣ್ ಮುಂದೆ ಇದೆ ಅಂತ ಹೇಳ್ತಾ. ಸೊ ಇವತ್ತು ಯಾರೆಲ್ಲ ಕನೆಕ್ಟ್ ಆಗಿದ್ರೆ ಎಲ್ರು ಕೂಡ ವೆಲ್ಕಮ್ ಟು ದ ಡಿ ಎಂ ಡಬ್ಲ್ಯೂ ಫ್ಯಾಮಿಲಿ ಅಂತ ವಿಶ್ ಮಾಡ್ತಾ ನಿಮ್ಗೆ. ಸೊ ಇವತ್ತು ಪ್ರೆಸೆಂಟೇಶನ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಕ್ಕೆ ಸಪೋರ್ಟ್ ಮಾಡಿದಂತ ಎಲ್ಲ ಟಾಪ್ ಲೀಡರ್ಸ್, ಭಾರ್ಗವ್ ಮೇಡಮ್, ದಿಲೀಪ್ ಸರ್ ಅಂಡ್ ಸಂತೋಷ್ ಸರ್ ಅಂಡ್ ಯೋಗಿ ಸರ್ ಅಂಡ್ ಕುಂದಾಪುರದಿಂದ ನಂದಿನಿ, ಯೋಗಿ ನಂದಿನಿ ಮೇಡಮ್ ಅವರಿದ್ದಾರೆ, ಎಲ್ಲರೂ ಕೂಡ ಥ್ಯಾಂಕ್ಸ್ ಹೇಳ್ತಾ. ವಂಡರ್ಫುಲ್ ಪ್ರೆಸೆಂಟೇಶನ್ ಕೊಟ್ಟಂತ ಲೋಹಿತ್ ಸರ್ ಕೂಡ ಥ್ಯಾಂಕ್ಸ್ ಹೇಳ್ತಾ. ಈ ಒಂದು ಪ್ರೆಸೆಂಟೇಶನ್ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದೀವಿ. ಸೊ ಥ್ಯಾಂಕ್ ಯು ವೆರಿ ಮಚ್. ಹಾಗೂ ಮತ್ತೆ ನಾಳೆ ಮೀಟ್ ಆಗೋಣ ವಿತ್ ಸಬ್ಸ್ಕ್ರೈಬ್ ಜೊತೆಗೆ, ವಿತ್ ಪ್ರಾಸ್ಪೆಕ್ಟ್ ಜೊತೆಗೆ ನಾವು ನಾಳೆ ಮೀಟ್ ಆಗೋಣ ಸೇಮ್ ಟೈಮಿಂಗ್ 8 ಗಂಟೆಗೆ ಅಂತ ಹೇಳ್ತಾ ಈ ಒಂದು ಪ್ರೆಸೆಂಟೇಶನ್ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದೀವಿ. ಎಲ್ರಿಗೂ ಕೂಡ ಥ್ಯಾಂಕ್ ಯು ವೆರಿ ಮಚ್. ಬಾಯ್ ಬಾಯ್ ಅಂಡ್ ಗುಡ್ ನೈಟ್ ಸರ್.